ನಾನಂತ ದೊಡ್ಡ ವ್ಯಕ್ತಿ ಅಲ್ಲ, ನನ್ನ ಮೆರವಣಿಗೆ ಎಲ್ಲ ಮಾಡ್ತು. ಇದು ದೇಹದಲ್ಲಿ ಮನುಷ್ಯರು ಇಲ್ಲ ಆ ಸತ್ಯವನ್ನು ಹೇಳ್ತದೆ. ಯಾರೋ ಒಬ್ರು ಕೇಳಿದ್ರು, ನೀವು ಯಾಕೆ ಓಟ್ ಹಾಕಲ್ಲ ಅಂತ. ಐಡಿ ವೈಕುಂಠದಲ್ಲುಂಟು. ನಮ್ಮ ಹಾಗೆ ಸುಮಾರು ಜನ ಬಂದು ಹೋಗಿದ್ರು ಪ್ರಪಂಚಕ್ಕೆ. ವಾದಿರಾಜರು, ಕನಕದಾಸರು, ಪುರಂದರದಾಸರು ಎಲ್ಲ ವೈಕುಂಠದ ಸ್ಟೂಡೆಂಟ್ಸ್. ಅಲ್ಲಿಂದ ಕೆಳಗೆ ಬರೋದು ಯಾಕೆ? ದೇವಿ ಕೆಳಗೆ ಬಂದು ಇಲ್ಲಿ ಕೂತಿದ್ಯಾಕೆ? ಮುನಿಗಳು ತಪಸ್ ಮಾಡಿದ್ರಂತೆ, ಯಾಕೆ ಮುನಿಗಳಿಂದ ಸರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಹೇಳಿ ನೀವು ಹುಟ್ಟಿದ ಕಾರಣ ಏನು? ಅದಕ್ಕೆ ವಸಿಷ್ಠರು ಮತ್ತು ಭಾರದ್ವಾಜರು ಯಾಗ ಮಾಡಿದ್ರಪ್ಪ ಅಂತ. ಈಗಲ್ಲ, ಕೃತದಲ್ಲಿ ಯಾಗ ಮಾಡಿ. ನಾವೊಂದು ಕೆಲಸಕ್ಕೋಸ್ಕರ ಕೆಳಗೆ ಬಂದಿದ್ದು. ನಿಮ್ಮ ಕರ್ಮಭೂಮಿ ಪೂರ್ತಿ ಹಾಳಾಗಿದೆಯಲ್ಲ. ಜಾತಿ, ಬಡವ, ಶ್ರೀಮಂತ, ಹೊಟ್ಟೆ ಕಿಚ್ಚು, ಕಂಪ್ಯಾರಿಷನ್, ಆಸೆ, ಇಷ್ಟಕ್ಕೂ ಕಾರಣ, ಶುರು ಕಾರಣ ಆಸೆ. ಎಲ್ಲರೂ ಹೇಳ್ತಾರೆ ಮನಃಶಾಂತಿ ಇಲ್ಲ. ಮನಸ್ಸು ಶಾಂತಿ ಆಗುವುದು ಯಾವಾಗ? ಬಾಟ್ಲು ನೀರು ನೋಡಿ, ಈಗ ಶಾಂತ ಮನಸ್ಸು, ಶುದ್ಧ ಮನಸ್ಸು ಹೊರಗೂ ಒಳಗೂ ಕಾಣ್ತದೆ, ಆಸೆ ಇಲ್ಲೇ. ಇದಕ್ಕೆ ಒಂದು ಕಲ್ಲರ್ ಹಾಕಿ ಹೀಗೆ ಹೀಗೆ ಮಾಡಿದರೆ ಮತ್ತದು ಶಾಂತ ಆಗಲ್ಲ. ಎಲ್ಲರ ಮನಸ್ಸಾಗಿರುವುದು ಹಾಗೆ. ಇದನ್ನು ಈಗ ಹೀಗೆ ನಿಲ್ಲಿಸಬೇಕು. ಒಂದು ಕಡೆ ನಿಲ್ಲಿಸಬೇಕಾದ್ರೆ ಮನಸ್ಸಿನ ಮೂಲ ಯಾವುದು ಅಲ್ಲಿ ಕಳಿಸ್ಬೇಕು. ಮೈಕಿನ ಕರೆಂಟಿನ ಮೂಲ ಯಾವುದು? ಕೆವಿ. ಅಲ್ಲಿಗೆ ಅದು ವಾಪಸ್ ಹೋಗ್ಬೇಕು. ಹೃದಯಕ್ಕೆ ಪ್ರಾಣ ಹೋಗಿ ಅಲ್ಲೇ ನಿಲ್ಲಬೇಕು. ಓಂಕಾರ ಉಪಾಸನೆ ಅಂತ. ಅಕಾರ, ಉಕಾರ, ಮಕಾರ. ಅಕಾರ ಅಂದರೆ ಬ್ರಹ್ಮ, ಉಕಾರ ಅಂದರೆ ವಿಷ್ಣು, ಮಕಾರ ಅಂದರೆ ಶಿವ. ಸೃಷ್ಟಿ, ಸ್ಥಿತಿ, ಲಯ. ಅದನ್ನು ಕುರಾನ್ ಭಾಷೆಯಲ್ಲಿ ಹೇಳಿದರೆ ಬಿಸ್ಮಿಲ್ಲಾ ರಹಮಾನ್ ರಹೀಂ. ಬೈಬಲ್ ಭಾಷೆಯಲ್ಲಿ ಹೇಳಿದರೆ ಪಿತನ ಸುತನ ಪವಿತ್ರಾತ್ಮನ. ಶಾಸ್ತ್ರದ ಭಾಷೆಯಲ್ಲಿ ಹೇಳಿದರೆ ಓಂ ಶ್ರೀ ತತ್ ಸತ್ ಅಲ್ವಾ? ಕರೆಂಟ್ ಪರಮಾತ್ಮ ನಮ್ಮ ಭಾಷೆಯಲ್ಲಿ ಹೇಳಿದರೆ ಇದು. ಮೈಕು ದೇವಿ. ತಂದೆ ನೇರ ಬರಲಿಕ್ಕಾಗುವುದಿಲ್ಲ, ತಂದೆಯಿಂದ ಗರ್ಭಧರಿಸ್ಲಿಕ್ಕೆ ಆಗ್ತದೆ ಇಲ್ಲ. ಅವಳು ಪ್ರಕೃತಿ ಮೂಲಕ ತನ್ನ ಶಕ್ತಿಯನ್ನು ಅಗ್ನಿರೂಪವಾಗಿದ್ದನ್ನು ವೀರ್ಯ ಮಾಡಿ ಜಲರೂಪದಿಂದ ಗರ್ಭಕ್ಕೆ ಪ್ರವೇಶ ಆಗ್ತದೆ. ಅದೇ ನಿನ್ನೆ ಕುಂಭಾಭಿಷೇಕ. ಕುಂಭ ಅಂದರೆ ನಾವೇ, ಶಿರ. ತ್ರಿಶೂಲ ಅಂದರೆ ನಮ್ಮ ದೇಹವೇ. ಯಾಕೆ ಹಿಂದೂ ಧರ್ಮ ಈ ಪಾಟಿ ಹಾಳಾಗಲಿಕ್ಕೆ ಕಾರಣ ಏನು ಅಂದರೆ, ನಾವು ಗೌಜಲ್ಲಿದ್ದೀವಿ, ಅದರ ಅಂತರಾರ್ಥ ತಿಳಿಲಿಕ್ಕೆ ಇವತ್ತು ಪ್ರಯತ್ನ ಮಾಡಿಲ್ಲ. ನಾವು ಬರೀ ಜಿಂಗಿ ವಿಂಗಿ ಅಂತ ನಮ್ಮ ಭಾಷೆಯಲ್ಲಿ ಹೇಳೋದು. ಆ ಮಿನಿ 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 ಲೈಟ್ ನೋಡೋದ್ರಲ್ಲಿದ್ದೀವಿ ಬಿಟ್ಟರೆ ಆ ಕರೆಂಟ್ ಏನನ್ನು ಸೂಚಿಸ್ತಾ ಇದೆ ಗೊತ್ತಿಲ್ಲ. ನೋಡಿ, ಅದರಿಂದವೂ ಜ್ಞಾನ ಪಡ್ಕೊಳ್ಬೋದು. ಎಲ್ಲ ವರ್ಣದವರು ಸೇರಿದರೆ ದೇವಸ್ಥಾನ ಶೃಂಗಾರ ಆಗೋದು. ಹಾಗಾದರೆ ಜಾತಿ ಪ್ರಶ್ನೆ ಇಲ್ವಲ್ಲ? ಎರಡೇ ಜಾತಿ ನಾನು ಬರೆದಿದ್ದು, ಒಂದು ದೇಶಭಕ್ತ, ಇನ್ನೊಂದು ದೇಶದ್ರೋಹಿ. ಅದು ಬಿಟ್ಟು ಜಾತಿ ಇಲ್ಲ ಪ್ರಪಂಚ. ಒಬ್ಬ ಮಾತೃಭಕ್ತ, ಇನ್ನೊಬ್ಬ ಮಾತೃದ್ರೋಹಿ. ಒಬ್ಬ ಸತ್ಯವಾದಿ, ಇನ್ನೊಬ್ಬ ಅಸತ್ಯವಾದಿ. ಎರಡೇ ಇರುವುದಲ್ಲ, ಶತ್ರು ಮಿತ್ರ. ಆ ನಮಸ್ಕಾರ ಮಾಡಿದ ಹೆಂಗಸರಿಗೆ ಕುಂಭ ಇಡ್ಕೊಂಡು ಬರ್ತಾ ಇದ್ರಲ್ಲ, ಈ ಪಾಪಿಯನ್ನ ಸ್ವಾಗತ ಮಾಡಲಿ. ನಾವು ಹೇಳ್ತದೆ ನಮ್ಮನ್ನು ನೀವು ದೇವರನ್ನೋದು ಬೇಡ, ಗುರುಗಳನ್ನೋದು ಬೇಡ. ಅವಧೂತರು ಅಲ್ಲ, ಸ್ವಾಮೀಜಿ ಇಲ್ಲ. ಅವಧೂತ ಅಂದರೆ ಆ ಎಂಥದ್ದು ಅವ್ಯಕ್ತ ಶಬ್ದದ್ದು, ಅದು ಶಿವನಿಗಿರೋ ಯೋಗ್ಯತೆ. ನನಗಂತೂ ದೇವರಾಣೆ ಇಲ್ಲ. ಅದು ನಿತ್ಯಾನಂದ ಭಗವಾನರಿಗಿತ್ತು, ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗಿತ್ತು. ಅದಕ್ಕೆ ಅವರನ್ನು ಬ್ರಹ್ಮಜ್ಞಾನಿ ಅಂತ ಹೇಳಿದ್ದು. ಪಾಪ ಕೇರಳದಲ್ಲಿ ಹುಚ್ಚು ಅಂತ ಹೇಳಿದ್ರು ಅಷ್ಟೆ. ಅವರು ಇಲ್ಲಿಯವರಲ್ಲಪ್ಪ, ಅವರು ಕೈಲಾಸದವರು. ನಾರಾಯಣ ಗುರುಗಳಿಗೆ ಹೇಳ್ತಾರೆ, ಬ್ರಾಹ್ಮಣರ ಶಿವ ನೀವು ಹೇಗೆ ಪ್ರತಿಷ್ಠೆ ಮಾಡಿದ್ರಿ? ಶಿವದ ಅರ್ಥ ಏನು? ಲಿಂಗವ ಶೈವತೀತಿ ಶಿವಹಾನ್. ಎಲ್ಲರಿಗೂ ಒಳ್ಳೇದು ಬಯಸ್ತಾನೆ, ಮಂಗಳ ಉಂಟು ಮಾಡವನು ಶಿವ. ಆ ಒಳ್ಳೇದು ಬಯಸವನು ತ್ಯಾಗಿಯಾಗಿರ್ಬೇಕು, ಎಲ್ಲವನ್ನು ಕೊಡೋವನಿರ್ಬೇಕು. ಈಶ್ ವರ, ಈಶಾ ಪ್ಲಸ್ ವರ. ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತೆ ಬ್ರಹ್ಮಣೋಧಿಪತೆ. ಅವನಿಗೆ ಶಾಸ್ತ್ರದ ಭಾಷೆ. ನನ್ನ ಗುರುಗಳು ಹೇಳಿದ್ರು, ನೀನು ನಾವು ಹೇಳಿದ್ದು ಇದು ದೊಡ್ಡ ಟಪೋರಿ, ನೀವು ಕರೆದು ನನಗೆ
ಪ್ರಪಂಚದ ಕೆಲಸ ಮಾಡ್ಲಿಕ್ಕೆ ಹೇಳಿದ್ರಲ್ಲ ಎಂತ ಮೂರ್ಖತನ ಅಂತ. ಯಾಕೆ, ಇದು ಒಳ್ಳೆ ಪಾರ್ಟಿ ಗಿರ್ಟಿ ಎಲ್ಲ ಮಾಡ್ಕೊಂಡಿತ್ತು ಕಾಲೇಜಲ್ಲಿ. ನಾನು ಸತ್ಯ, ನನ್ನ ದೇವರೇ ಸತ್ಯ, ನಿಮ್ಮ ದೇವಿ ಅಂದ್ರೆ ನಿರಾಕಾರ ಅರ್ಥ, ದುರ್ಗೋಚರೀತಿ ದೇವಿ ಅಂತ. ಅವಳಿಗೆ 5-6 ಕೈಯೆಲ್ಲ ಇಲ್ಲ, ಅದು ಶತ್ರುವನ್ನು ಕೊಲ್ತಾ ಅವಳು ಧರಿಸಿದ್ದು ವಿಶ್ವರೂಪ. ದಿನ ಅವಳು ಹಾಗೆ ಕೂತ್ಕೊಂಡ್ರೆ ಮತ್ತೆ ಅವಳಿಗೆ ಬೇರೆ ಕೆಲಸನೇ ಇಲ್ಲ, ಹಿಂಗೆ ಕೂತ್ಕೊಳ್ಳೋದಲ್ಲ ಸಿಂಹದಲ್ಲಿ. ನಮ್ಮ ಹೆಂಗಸರ ಎಕ್ಸಾಂಪಲ್ ಅಲ್ಲಿ ನಾವು ಹೇಳ್ತದೆ, ಅವಳು ಮದುವೆ ಆದ ದಿನ ಮಹಾಲಕ್ಷ್ಮಿ ಅಲಂಕಾರ ಸಮೇತಳಾಗಿರ್ತಾಳೆ, ಗಂಡನನ್ನು ಬೈತಾ ಕಾಳಿ, ನೆಂಟ್ರತ್ರ ಕುಸ್ತಿ ಆಡ್ತಾವಳು ದುರ್ಗೆ, ಮಕ್ಕಳನ್ನು ನೋಡ್ಕೊಳ್ತಾವಳು ಸಂತಾನ ಲಕ್ಷ್ಮಿ, ನಾಳೆ ಅಕ್ಷಯ ತೃತೀಯಕ್ಕೆ ಬ್ಲೇಡ್ ಲಕ್ಷ್ಮಿ. ಅಲ್ಲ, ಗಂಡನ ಜೋಬಿಗೆ ಕೈ ಆಗ್ತದಲ್ಲ. ನಮ್ಮ ನಾವೇಳಿತ್ತು ಮೊನ್ನೆ, DC SP ಎಲ್ಲ ಹಾಳಾಗಿದ್ದು, ಆಫೀಸರ್ಸ್ಗಳೆಲ್ಲ ಹಾಳಾಗಿದ್ದು, ಸೋಕ ಎಲ್ಲರಲ್ಲ ಜನರಲ್ಲಿ ಮಾತಾಡ್ತಾ ಇರೋದು, ನೀವು ಯಾರಿಗೂ ತಾಗಿಸ್ಕೊಳ್ಬಾರದು, ಲಂಚ ತಗೊಂಡವರು ತಾಗಿಸ್ಕೊಳ್ಳಿ, ಏನ್ ತೊಂದರೆ ಇಲ್ಲ, ತಾಗಿಸ್ಕೊಳ್ಳೇಬೇಕು. ನಾವು ನಿನ್ನೆ ಒಬ್ಬರಿಗೆ ಕೇಳಿ, ದೊಡ್ಡ ಆಫೀಸರ್ ಹೆಸರು ಬೇಡ, ನಮ್ಮ ಸೆಕ್ರೆಟರಿ ಮೊದಲೇ ಬೈತಾನೆ, ನೀವಂತೂ ಬಾಂಬ್ ಹೊಡೆದಾಗ ಹೊಡೆದು ನಮ್ಮನ್ನು ಗುಂಡು ಹಾಕಿ ಸಾಯಿಸ್ತಾರೆ ಒಂದಿನ ಅಂತ, ಚಂದ್ರಣ್ಣನಿಗೆಲ್ಲ ಭಯ ಉಂಟಿಗೆ. ಹಾಗಾಗಿ ಬೇಸರ ಆಗ್ಲಿಕ್ಕಿಲ್ಲಲ್ಲ, ನಮ್ಮ ಮಾತು ಮಾತಾಡ್ಬೋದಲ್ಲ, ಪರ್ಮಿಷನ್ ಇದ್ರೆ ಒಂದು ಕೈ ಎತ್ತಿ. ಯಾಕೆ, ಸತ್ಯವನ್ನು ಸ್ವೀಕಾರ ಮಾಡಿದ್ರೆ ಮನಸ್ಸು ನಿಷ್ಕಲ್ಮಶ ಆಗ್ತದೆ. ನಾವು ನಮ್ಮ ಸತ್ಯವೇ ನಿಮಗೆ ಹೇಳುದು, ಯಾಕೆ ಅಂದ್ರೆ ಸತ್ಯ ಹೇಳುದು ಕಲೀರಿ. ನಮಗೊಬ್ರು ಮೊನ್ನೆ ಕೇಳಿದ್ರು, ನೀವು ಪಾರ್ಟಿ ಮಾಡಿದ್ದು, ಸುಳ್ಳು ಹೇಳಿದ್ದು, ತಪಸ್ ಮಾಡಿದ್ದು ನಮ್ಮ ಹತ್ರ ಹೇಳಿದ್ರು, ನೀವು ಚಾನಲ್ ಅಲ್ಲಿ ಬಂದು ನಿಮ್ಮ ಇದು ಕೊಡ್ಬೇಕು ಎಂತ ಸಂದರ್ಶನ. ನಾವೇಳಿತ್ತು, ನಾವು ಪಾರ್ಟಿ ಮಾಡಿದ್ದು ಫಿಗರ್ ಹತ್ರ ಹೋಗಿದ್ದು ಎಲ್ಲ ಹೇಳ್ತದೆ, ತಪಸ್ ಮಾಡಿದ್ದು ಹೇಳ್ತದೆ, ಒಪ್ತೀರಾ? ಅದು ಒಪ್ಪುದಿಲ್ಲ ಅಂತ. ಹಾಗಿದ್ರೆ ನಮ್ಮ ಪಾರದರ್ಶಕತೆ ನೀವು ಒಪ್ಪುದಿಲ್ಲ ಅಂತ ಆಯ್ತು. ಮತ್ತೆ ನಾವು ಪೂಜೆ ಮಾಡುದು ಗಾಂಧೀಜಿ ಆದ್ರೆ ಸುಳ್ಳು ಹೇಳಲಿಕ್ಕೆ ಉಂಟಾ ನಿಮ್ಮ ಹತ್ರ ಅಲ್ವಾ? ನಾನು ಭೋಗವನ್ನು ಯೋಗವನ್ನು ಎರಡನ್ನೂ ನೋಡಿ ಹೊಡೆದು ನಿಂತೆ ಅಂತ ನಾವು ಮೊನ್ನೆ ಒಬ್ಬರ ಹತ್ರ ಹೇಳಿದ್ದು. ಭೋಗ ಅಂತ ಹೇಳಿದ್ರೆ 6 ಹರಿಷಡ್ ವರ್ಗ, ಯೋಗ ಅಂತ ಹೇಳಿದ್ರೆ 2 ವಿವೇಕ ಮತ್ತೆ ವೈರಾಗ್ಯ, ಎರಡನ್ನೂ ನೋಡಿದೆ ನಾನು. ಎರಡು ಉಂಟಲ್ಲ ಪ್ರಪಂಚದ, ನೋಡಿ, 2 ಕಣ್ಣುಂಟು, ಎಲ್ಲರ ಮನಸ್ಸು 2 ಉಂಟು. ಒಂದು ಒಳ್ಳೇದು ಮಾತಾಡೋ ಮನಸ್ಸು, ಚೆನ್ನಾಗಿದ್ದೀರಾ, ಒಳಗಡೆ ಉರ್ಕೊಳ್ತಾ ಇರೋದು ಕಾರ್ ತಗೊಂಡವನು. ಉಂಟಪ್ಪ ಇಲ್ಲಿ ಹೆಂಗಸರಿಗೆ ಹೇಳಿದ್ರೆ ಹೇಳ್ತಾರೆ, ರೇಷ್ಮೆ ಸೀರೆ ಚಂದ ಉಟ್ಟೋಳಿಗೆ, ಅವಳಿಗೆ ದೇವಿ ಆವಾಹನೆ ಆಗುದಲ್ಲ, ಹಾವರಾಣಿ ಆವಾಹನೆ ಆಗುದು. ಅದು ಅವಳ ತಪ್ಪಲ್ಲ, ರೇಷ್ಮೆ ಸೀರೆ ತಪ್ಪು, ಅದರ ಮೇಲಿನ ರೇಟಿನ ತಪ್ಪು. ನಮ್ಮ ಕಾಲೇಜಲ್ಲಿ ಒಂದಿಷ್ಟು BE ಹೇಳ್ಬೋದಲ್ಲ ಇರ್ಲಿ, ಹೀಲ್ಡ್ ಪಾಯಿಂಟ್ ಹೀಲ್ಡ್ ಹಾಕಿ ನಡ್ಕೊಂಡು ಹೋಗೋದೊಂದು ರೋಗ ಇತ್ತು, ಅವಳು ಹಾಗೆ ನಡಿಬೇಕಾದ್ರೆ ಹೀಗೆ ಬಾಗಿ ಆಯ್ತು ಈ ನೀರುಳ್ಳಿ ಹಾವು ಬಾಗ್ದಾಗ. ನಾವೆಲ್ಲ ಕರೆದು ಕೇಳ್ತಿ, ಹೀಗೆ ಆದ್ರೆ ಒಂದಿನ ನಿಂಗೆ ಸ್ಲಿಪ್ ಡಿಸ್ಕ್ ಆಗ್ಬೋದು ಅಂತ. ಯಾಕೆ, ಆಲ್ರೆಡಿ ಯು ಸ್ಲಿಪ್, ಮಿಸ್ ಇಂಡಿಯಾ ಆಗಿದೆ, ಈಗ ಹೆಂಗಸರು ಮಿಸ್ ಇಂಡಿಯಾ, ಮಿಸ್ ಇಂಡಿಯಾವನ್ನೇ ಮಿಸ್ ಮಾಡಿದೆ, ಸಂಸ್ಕಾರ ಎಲ್ಲುಂಟು? ನಮ್ಮ ಮಕ್ಕಳು ರೋಡಲ್ಲಿ ತಿರುಗುವಾಗಿಲ್ಲ ಅನ್ನೋದು ಅಪ್ಪ ಅಮ್ಮನ ಕಂಪ್ಲೇಂಟು, ಆ ಮಕ್ಕಳಿಗೆ ಡ್ರೆಸ್ ಹಾಕೋ ತಾಯಂದ್ರಿಗೆ ತಲೆ ಸರಿ ಇರಲ್ವ ಅವಾಗ? ಅವರಿಗೆ ಆ ಡ್ರೆಸ್ಸೇ ಹಾಕಬೇಕು, ಮಿನಿ ಶಾರ್ಟ್ಸೇ ಹಾಕಬೇಕು ಅಂತ ತಿರುಗಿಸೋದು ಯಾಕೆ ವಯಸ್ಸಿಗೆ ಬಂದ ಹೆಣ್ಮಕ್ಳನ್ನ? ಅಲ್ಲಿ ಯಾವನಪ್ಪ ಕಾಮ ಗೆದ್ದು ಕೂತಿರುವುದು ಈ ಪ್ರಪಂಚದಲ್ಲಿ? ನಾನು ಗೆದ್ದಿಲ್ಲ, ಇವತ್ತು ನಾವು ಕಾವ್ಯ ಹೊಡೆದಿದ್ದ ಕಾರಣ ಅದಕ್ಕೆ. ಕಾವ್ಯ ಅಂದರೆ ಬೆಂಕಿ, ಅಗ್ನಿವಸ್ತ್ರ, ಅದನ್ನು ಮುಟ್ಟಬೇಕಾದ್ರೆ ಅವ ಶಂಕರಾಚಾರ್ಯರಿಗಿಂತ ಶುದ್ಧ ಆಗಿರಬೇಕು, ಅದು ಬ್ರಹ್ಮಶ್ರೀಗೆ ಮಾತ್ರ ತಾಕತ್ತಿದೆ, ಅದಕ್ಕೆ ಅವರು ಬ್ರಹ್ಮ ಋಷಿ. ಹಿಂದೆ ಕೇರಳದಲ್ಲಿ ವಿವೇಕಾನಂದರು ಓಡಿದ್ರ ಕೇರಳ ಸರಿ ಮಾಡ್ಲಿಕ್ಕೆ ಹೋಗಿ, ಹುಚ್ಚಾಸ್ಪತ್ರೆ ಆಗುದಿಲ್ಲ ಇದನ್ನ, ಅವನು ಸೂರ್ಯಲೋಕದಿಂದ ಬಂದವನು ಶಕ್ತಿಪಾದ. ಬ್ರಹ್ಮಶ್ರೀ ಮತ್ತೆ ರಾಮಕೃಷ್ಣ ಪರಮಹಂಸರು ಹೇಳಬಾರದಿದ್ದೆಲ್ಲ, ಆದ್ರೂ ಹೇಳ್ತದೆ ಸತ್ಯ ಹೇಳಲಿಕ್ಕೆ ಯಾಕೆ ಭಯ, ಅವರಿಬ್ರು ಕೈಲಾಸದಲ್ಲಿ ಒಂದೇ ಬೆಂಚ್ ಸ್ಟೂಡೆಂಟ್ ನೋಡಿ, ಅವರಿಬ್ಬರ ಹೆಸರು ಸೃಷ್ಟಿ ರೋತಂ ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವೇಳಿದ್ದು ಕನಕದಾಸರ ಹೆಸರು ಕೃಷ್ಣ ಇರೋ ತಂಕ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಕನಕದಾಸರು? ಯಮ ಬಂದಿದ್ದು ಶಾಪ ಸಿಕ್ಕಿ. ಶುರು ಜನ್ಮ ಅವನದ್ದು ಸತ್ಯ ಧರ್ಮರಾಯ, ಎರಡನೇದು ಸತ್ಯ ಹರಿಶ್ಚಂದ್ರ, ಮತ್ತೆ ಕನಕದಾಸ. ನಿಮ್ಮ ಮೋದಿ ಹಿಂದೆ ಶಿವಾಜಿ ಆಗಿರ್ಲಿಲ್ವಾ? ನಾವೇಳಿದ್ದು ಹಿಂದೆ ನಾವು ಭೇಟಿ ಆಗಿತ್ತು ಅವನನ್ನು. ಇಂದಿರಾ ಗಾಂಧಿ ಆದವಳು, ಕಿತ್ತೂರು ರಾಣಿ ಚೆನ್ನಮ್ಮ ಆದವಳು, ಹೊಸ ಪ್ರಾಡಕ್ಟ್ ಏನಲ್ಲ, ಹಳೆ ಪ್ರಾಡಕ್ಟ್. ಉದಯವಾಣಿದುಂಟಲ್ಲ, ಹಳೆ ವಿಶ್ವಾಸ ಹೊಸ ವಿನ್ಯಾಸ ನೋಡಿ. ಮೊದಲು ಇದೆಲ್ಲ ಇತ್ತ, ಹಳೆ ಕರೆಂಟೆ ಹೊಸ ವಿನ್ಯಾಸ ಅಷ್ಟೆ.
ಅಲ್ವಾ? ಪ್ರಪಂಚ ಹಾಗೆ ವಿವಿಧತೆಯಲ್ಲಿ ಏಕತೆ ನಮ್ಮೊಳಗೂ ಉಂಟಲ್ಲ. ಹೊಟ್ಟೆ ಕೆಚ್ಚುಂಟು, ಸುಳ್ಳು ಹೇಳೋದುಂಟು, ಸತ್ಯ ಹೇಳೋದುಂಟು, ಯಾವಾಗಲಾರು ಸತ್ಯ ಹೇಳೋದುಂಟು. ಆದರೂ ನಾವು ಒಳ್ಳೆ ವೇಷ ಹಾಕಿ ಒಳ್ಳೆಯವ್ರ ಥರ ಕೂತ್ಕೊಳ್ತೀವಿ. ವಿವಿಧತೆಯಲ್ಲಿ ಏಕತೆ. ನಾವೇಳೋದು ಕಂಡವರು ತಪ್ಪು ಹುಡುಕೋದು ಹೋಗಬೇಡಿ, ಫಸ್ಟ್ ನಿಮ್ಮ ತಪ್ಪು ಹುಡ್ಕೊಳ್ಳಿ. ನಾವು ಇನ್ನೊಬ್ಬರಿಗೆ ಉಪದೇಶ ಮಾಡ್ಲಿಕ್ಕೆ ಹೋಗುದೇ ಇಲ್ಲ. ಯಾಕೆ ನಮ್ಮ ಮನಸ್ಸನ್ನು ನಾವೊಂದು ಕನ್ನಡಿ ಹೀಗೆ ಇಟ್ಕೊಂಡು ನೋಡಿದರೆ ಕ್ಲೀನ್ ಗೊತ್ತಾಗ್ತದೆ. ನಾವು ದಿನ ರಾತ್ರಿ ಮಲಗ್ತಾ ಮಾಡ್ತದೆ, ಬೆಳಗಿಂದ ಎಷ್ಟು ಸುಳ್ಳು ಹೇಳಿದೆ, ಹೊಟ್ಟೆ ಕಿಚ್ಚು ಮಾಡಿದೆ, ಸಿಟ್ಟು ಮಾಡಿಕೊಂಡೆ, ಇನ್ನೊಬ್ಬರನ್ನು ಎಷ್ಟು ಹರ್ಟ್ ಮಾಡಿದೆ. ದೇವರ ಪೂಜೆ ಅಂದರೆ ಇದಲ್ಲ. ಈ ಕುಂಭವನ್ನು ತಗೊಂಡೋಗಿ ಅವನಿಗೆ ಕೊಡೋದು, ಅದು ಕೊಡ್ಲಿಕ್ಕೆ ನಮಗೆ ತಾಕತ್ ತಿಳಿದಿದ್ದಕ್ಕೆ ಈ ಕುಂಭ ತಗೊಂಡೋಗಿಡು. ನಾವನ್ನ ಕೊಲ್ಲೂರು ದೇವಸ್ಥಾನದಲ್ಲಿ ಒಬ್ರು ಜಡ್ಜ್ ಬಂದ ಕೇಳಿದ್ದೆ, ಹೆಸರು ಬೇಡ, ನಮ್ಮ ಆಶ್ರಮಕ್ಕೆ 6 ತಿಂಗಳು ಬಿಟ್ಟು ಬಂದಿದ್ರು, ಕೆಲಸ ಹೋಯ್ತು, ಆಮೇಲೆ ಬಂದರು. ಶುರು ಹೇಳಿದ್ದವ್ರು ಕೊಲ್ಲೂರಲ್ಲಿ ಇರ್ತ, ಅವರಿಗೆ ಕುಂಭ ಇಲ್ಲ ಅಂದ್ರೆ ಒಳಗೆ ಹೋಗ್ಲಿಕ್ಕಾಗಲ್ಲ ಅಂತ. ನಾವು ಕೇಳಿದ್ದು ಆ ಜಗಜ್ಜನನಿಯ ಎದುರುಗಡೆ ಸರ್ವಜ್ಞರಾದ ಶಂಕರರ ಕುಂಭ ಹಿಡ್ಕೊಳ್ಳಿಲ್ಲ, ನಿಮಗೆಲ್ಲ ಏನಾಗಿದೆ ಅಂತ ಹೇಳಿ ಆ ತಾಯಿ ಎದುರುಗಡೆ ದರ್ಪ ತೋರಿಸ್ತೀರಿ. ಮುಂದೆ ಕುಂಭ ಬೇಕು ಅನ್ನೋರಿಗೆ ಇದು ಪಾಠ. ಮಹಾಪಾಪ ಅದು, ಪರಮಾತ್ಮನ ಎದುರುಗಡೆ ಎದೆ ಒಪ್ಸಿ ನಡೆಯು. ಒಬ್ಬ ದೇವರ ಕಿರೀಟಕ್ಕೆ ಸೈನ್ ಹಾಕಿ ಜೈಲಿಗೆ ಹೋಗಿ ಆಯ್ತು, ಹೆಸರು ಬೇಡ, ವೆಂಕಟರಮಣನಿ. ಡೊನೇಟೆಡ್ ಬೈ ಸೋ ಅಂಡ್ ಸೋ. ಮಮಕಾರ ಅಹಂಕಾರ ಎರಡರಿಂದ ಮನುಷ್ಯ ಹಾಳಾಗೋದು. ಮಮಕಾರ ನಾನು ನಂದು, ಈಗುಂಟಲ್ಲ ಪೊಲಿಟೀಷಿಯನ್ಸಿಗೆ, ಇದು ಜನರಲ್ಲಿ ಎಲ್ಲರಿಗೂ ತಾಗಿಸ್ಕೊಳ್ಬೇಡಿ. ಯಾರು ಮಕ್ಕಳಿಗೆ ಆಸ್ತಿ ಮಾಡಬೇಕು ಅಂತ ಮಂತ್ರಿ ಆಗ್ತಿರೋ 100% ತಾಗಿಸ್ಕೊಳ್ಳಿ, ಏನು ತೊಂದರೆ. ನಾವು ಕೇಳಿ ಈಗ ಅದೆಲ್ಲ ಹುಚ್ಚು ದೇಶಕ್ಕೋಸ್ಕರ. ಅದಕ್ಕೆ ನಾವು ಹೇಳಿ ಹಳೆ ತಲೆಗಳೆಲ್ಲ ಹೋಗಿ ಹೊಸ ತಲೆ ಬದಲಿ. ಈ ಹುಡುಗರಲ್ಲಿ ಜಾತಿ ಎಲ್ಲ ಇಲ್ಲ. ಈಗ ಇವತ್ತಿಗೂ ಒಂದು ಹೆಮ್ಮೆ ಉಂಟು ನಮಗೆ, 5,000 ಲವ್ ಮ್ಯಾರೇಜ್ ಮಾಡಿಸಿದೀವಿ ನಾವು ಹೋದ ವರ್ಷದ ಲೆಕ್ಕ, ಹೋದ ತಿಂಗಳ ಲೆಕ್ಕ. ಯಾರೋ ಕೇಳಿದ್ರು ಯಾಕೆ, ಮಾತಾಡಿ ಪ್ರಯೋಜನ ಇಲ್ಲ, ಮುಂದೆ ಹುಟ್ಟೋ ಮಕ್ಕಳಿಗೆ ಗೊತ್ತಾಗ್ಬಾರ್ದು ನಾನು ಯಾವ ಜಾತಿ. ಅದಕ್ಕೆ ಗಂಡು ಹೆಣ್ಣು ಅಂತ ಗೊತ್ತಿದ್ರೆ ಸಾಕು ಅಲ್ವಾ. ನಾವು ಕತೆ ಹೇಳೋದಲ್ಲ, ಎಲ್ಲರೂ ಒಂದು ಪೀಠಾಧಿಪತಿಗಳೆಲ್ಲ ಕತೆ ಹೊಡಿತಿರ್ತಾರೆ, ನಮಗೆ ಜಾತಿ ಎಲ್ಲ ಇಲ್ಲಪ್ಪ ಅಂತ. ಅದು ಹೇಗೆ, ಮೇಲ್ಗಡೆ ಮೊಸರನ್ನ, ಕೆಳಗಡೆ ನೀರು ಮಜ್ಜಿಗೆ ಅಂತ ಉಂಟಪ್ಪ ಮಠದಲ್ಲಿ. ಸ್ವಲ್ಪ ಒಂದಿಷ್ಟು ಮಠದಲ್ಲಿ ನಾವು ಊಟ ಮಾಡಲ್ಲ, ಹೆಸರು ಬೇಡ. ಆಮೇಲೆ ನಿಮಗೆ ದುಡ್ಡಾಗ್ತದೆ, ಕಲ್ಕಂಬ ಎಲ್ಲರೂ ಕೊಟ್ಟರು ಆಗ್ತದೆ, ದೇವ್ರ ವಿಗ್ರಹ ವಿಶ್ವಕರ್ಮರ ಕೆತ್ತಿದ್ರೆ, ನನಗೆ ಜಾತಿ ಇಲ್ಲ, ಮನುಷ್ಯರು ಕೆತ್ತಿದ್ರೆ, ಆದರೂ ನಿಮ್ಮ ಭಾಷೆಯಲ್ಲಿ ಹೇಳುವುದಾದ್ರೆ ವಿಶ್ವಕರ್ಮರ ಕೆತ್ತಿದ್ರೆ ಆಗುತ್ತೆ, ಒಳಗಿಟ್ಟ ಮೇಲೆ ಅವಳಿಗೆ ಮಡಿ ಬಂದಿದ್ದು ಹೇಗೆ? ಇದು ನಮ್ಮ ಮೂಲ ಪ್ರಶ್ನೆ. ಹಾಗಾದ್ರೆ ಗರ್ಭಗುಡಿ ಇಟ್ಟಿದ್ದು ಯಾಕೆ? ಅವಳ ಹತ್ರ ಎಲ್ಲರೂ ಹೋಗ್ಲಿ, ಶುದ್ಧ ಆಗಿ ಹೋಗ್ಬೋದು. ಬ್ರಹ್ಮಶ್ರೀ ಮಾಡಿದ್ದಾರೆ. ಇವತ್ತು ನನ್ನ ಎಲ್ಲ ಆಶ್ರಮದಲ್ಲೂ ನಾವು ಹೇಳಿದ್ದೆ, ಸ್ನಾನ ಮಾಡಿ ಕೈಯೆಲ್ಲ ಹೀಗೆಲ್ಲ ಮಾಡಿರ್ತಾರೆ, ಅದೆಲ್ಲ ಕ್ಲೀನ್ ತೊಳೆದು ಒಳಗೆ ಹೋದರೆ ಏನು ದೋಷ ಇಲ್ಲ. ದೇವರಿಗೆ ದೋಷ ಇಲ್ಲ, ಅದು ಪರಮ ಶುದ್ಧ. ಕರೆಂಟಿಗೆ ದೋಷ ಇದೆಯಾ? ಅದ್ರ ಹತ್ರ ಹೋಗ್ತಾನೆ, ಅವ್ರು ಶುದ್ಧ ಇರಬೇಕಷ್ಟೆ. 3 ಶುದ್ಧ ಹೇಳ್ತದೆ, ಮನೋಶುದ್ಧಿ ಅಂತ ಅದನ್ನೇ ಹೇಳಿದ್ದು. ಹೊಟ್ಟೆ ಕಿಚ್ಚು ಬಿಡಿ, ಸುಳ್ಳು ಹೇಳೋದು ಬಿಡಿ, ಸ್ವಲ್ಪ ಶುದ್ಧ ಆಗ್ತೀರಿ. ಪ್ರೀತಿಯಿಂದ ಮಾತಾಡಿಸಿ, ಯಾರ್ದಾದ್ರು ಮನೆಗೆ ಬಂದರೆ ಮುಖ ತಿರುಗಿಸ್ಬೇಡಿ. ಈಗ ಸಿಟಿಲೆಲ್ಲ ಒಂದು ರೋಗ ಉಂಟು, ಊಟ ಆಯ್ತಾ, ಊಟ ಹಾಕೋದಿಲ್ಲ. ಯಾಕೆ, ನೆಕ್ಸ್ಟ್ ಸ್ಟೇಟ್ಮೆಂಟ್ ಕೇಳಲಿಕ್ಕೆ ಆಪ್ಷನ್ ಇಲ್ಲ ಅಲ್ಲಿ, ಊಟ ಹಾಕು ಅಂತ. ನಾಡ್ದು ಅಕ್ಷಯ ತೃತೀಯ ಆಗುತ್ತೆ, ಇನ್ನೂ ಜೋರಿದೆ. ಲಕ್ಷ್ಮಿಗೆ 2 ಮಲ್ಲಿಗೆ ಹಾರ, ಆ ದೇವರಿಗೆ ಹಾಕಿದ ಆಭರಣ ಎಲ್ಲ ಇವಳು ಹೇರ್ಕೊಳ್ಳೋದು. ಗಂಡ ಸಾಲ ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಚಿನ್ನದ ಕಾಯಿನ್ ಬರಲೇಬೇಕು ಅಂತ. ಯಾಕೆ ಫಿನಾಯಿಲ್ ಕೇಳೋದಿಲ್ಲಲ್ಲ ಅವತ್ತು? ಯಾಕೆ ಅದು ಅಕ್ಷಯ ಆಗೋದು ಬೇಡ, ಕೆಟ್ಟದ್ದು ಹೋಗ್ಬೇಕು. ಅದೊಂದು ಹುಚ್ಚಿಡ್ದಿದೆ. ಈಗ ಅಕ್ಷಯ ಆಗಿದ್ದು ಯಾರು? ದ್ರೌಪದಿಗೆ ಅವ ಅಕ್ಷಯ ಪಾತ್ರೆ ಕೊಟ್ಟಿದ್ದು, ಚಿನ್ನ ಕೊಟ್ಟಿದ್ದಲ್ಲ. ನಿಮ್ಮ ನೋಟು ಸೃಷ್ಟಿಯಾಗಿ, ಈಗ ಲಕ್ಷ್ಮೀ ಪೂಜೆ ಕದೇ ಅಲ್ಲ, ಮಹಾಲಕ್ಷ್ಮಿ. ಯಾವ ಹುಚ್ಚ ಹೇಳಿದ್ದ ಅದು ಲಕ್ಷ್ಮಿ ಅಂತೇಳಿ? ಲಕ್ಷ್ಮಿ ವೈಕುಂಠದಿಂದಿದ್ದಾಳೆ, ಲಕ್ಷ್ಯಾಂ ದದಾತಿ ಇತಿ ಲಕ್ಷ್ಮಿ ಅಂತ. ಯಾರು ಗುರಿ ಮುಟ್ಟಿಸ್ತಾಳೆ ಅವಳು ಮಹಾಲಕ್ಷ್ಮಿ. ಅರ್ಥ ಗೊತ್ತಿಲ್ಲ ನಮಗೆ, ಅದರ ಅರ್ಥವ್ಯಾಪ್ತಿಯೂ ಗೊತ್ತಿಲ್ಲ. ಹುಚ್ಚುಚ್ಚು ಮಾತಾಡು, ಆ ಹಣ ಇಟ್ಟೋದಕ್ಕೆ ನಮಸ್ಕಾರ ಮಾಡು, ಅದನ್ನು ಪ್ರಾಣ ಇಟ್ಟು ಪ್ರೊಟೆಕ್ಟ್. ಮೊನ್ನೆ ಬಾಂಬ್ ಸಿಡಿತ, ದೊಡ್ಡ ದೊಡ್ಡ ಜನನೇ ಇದ್ದು ಸಿಡಿತಾ ಇದ್ದಿದ್ದು. ಯಾಕೆ, ಅವರ ಹಣ ಪ್ರಾಣ ಉಳಿಸ್ಬೋದಿತ್ತಲ್ಲ. ನೀವೆಲ್ಲ ಕೂಡ ಹಾಕೊಂಡಿದ್ದೀರಿ 1 kg ಚಿನ್ನ, ಮದುವೆ ಆಗ್ಬೇಕಾದ್ರೆ ಹುಡುಗನ್ ನೋಡೋದಿಲ್ಲ. ಈಗ ಹೆಂಗಸರು ಫಸ್ಟ್ ಹೋಗಿ ಜ್ಯೋತಿಷರ ಹತ್ರ ಕೇಳುದು, ಅವನಿಗೆ ಅವನ ಹಣೆ ಬರ ಸರಿ ಮಾಡ್ಕೊಳ್ಳೋದು ಗೊತ್ತಿದ್ರೆ ನಿಮ್ಮ ಹಣೆ ಬರ ಹೇಳಿ ದುಡ್ಡು ಮಾಡ್ತಿದ್ನ? ಒಂದೇ ಪ್ರಶ್ನೆ ನಮ್ಗೆ.
ಇದು ನೇರ ಪ್ರಶ್ನೆ. ನಮ್ಮ ಆಶ್ರಮದೊಳಗೆ ಜ್ಯೋತಿಷಿಗಳಿಗೆ ಮಡಿಮೈಲಿಗೆ ಇರೋ ಸ್ವಾಮಿಗಳಿಗೆ ಇವತ್ತು ಎಂಟ್ರಿ ಇಲ್ಲ. ನಾವು ಹೇಳಿದೆ ಆ ಎಂಟ್ರಿ ಆದ ದಿನ ನಾನು ಸತ್ತ ಹಾಗೆ ಬ್ರಹ್ಮಶ್ರೀಯನ್ನು ಕೊಂದಾಗೆ ಬ್ರಹ್ಮಶ್ರೀ ಪ್ರತಿಷ್ಠೆ ಮಾಡಿದ ವಿಗ್ರಹಗಳಿಗೆ ಜಾತಿ ಇಟ್ಟು ಪೂಜೆ ಮಾಡಿದರೆ ಎಚ್ಚರ. ಇಲ್ಲಿ ಬ್ರಹ್ಮಶ್ರೀ ಫಾಲೋವರ್ಸ್ ಇದ್ದೀರಲ್ಲ, ಉಂಟಲ್ಲ ಈಗಲೂ ರೋಗ ನಿಮ್ಮ ಎಲ್ಲ ಮಂದಿರದಲ್ಲಿ? ಒಬ್ರು ಮಡಿಯಿರವರಂಥದ್ದು. ಬ್ರಾಹ್ಮಣ ಅಂದರೆ ಅರ್ಥ ನೂಲು ದಾರದಿಂದ ಬ್ರಾಹ್ಮಣ ಆಗುವುದಲ್ಲ, ಯದ್ ಬ್ರಹ್ಮ ಜಿಜ್ಞಾಸುತ್ತಂ ಬ್ರಾಹ್ಮಣ, ವಿವೇಕದಿಂದ ಬದುಕವನು ಬ್ರಾಹ್ಮಣ. ಸೊಸೈಟಿಗೆ ದುಃಖ ಆದಾಗ ಸಪೋರ್ಟ್ ಮಾಡೋನು ಕ್ಷತ್ರಿಯ. ಅನ್ನ ಇಲ್ಲದಾಗ ಕೂಡಿಟ್ಟಿದ್ದನ್ನು ದಾನ ಮಾಡೋದು ಶೆಟ್ಟಿ. ಪ್ರಪಂಚಕ್ಕೆ ತೊಂದರೆ ಆದಾಗ ದುಡ್ಡಿಲ್ಲ ಅಂದರೂ ಬಲವಾಗಿ ಈ ಕೆಲಸ ಮಾಡಿದ್ದೀರಲ್ಲ ಅದು ಕ್ಷೂದ್ರತ್ವ. ಅದರಲ್ಲಿ ಯಾವುದು ಕೆಟ್ಟದ್ದು ಅಲ್ಲ, ಪಂಚಮ ಅನ್ನೋದು ಇಲ್ಲವೇ ಇಲ್ಲ, ಅದು ನಮ್ಮ ಸೃಷ್ಟಿ. ಅದಕ್ಕೆ ಗಾಂಧಿ ಹೇಳಿದ್ರು ಹರಿ ಕಾ ಜನ್ ಹೇ ಏನ ಹಿ ಹರಿ ಜನ್. ಯಾರೋ ಕೇಳಿದ್ ನೀವು ಕೆಳಗಿಳಿದಿದ್ದು ಯಾಕೆ? ಶೋಷಣೆಗೊಳಗಾದವರಿಗೆ ನೋಡುವ ಉಸಿರು ಕೊಡ್ಲಿಕ್ಕೆ ಆಗ್ತದ? ಅದಕ್ಕೆ ಬಂದವನು ನಿಮ್ಮ ಮೆರವಣಿಗೆಗೆಲ್ಲ ಬಂದವನಲ್ಲ. ಅದು ಮಠಾಧಿಪತಿಗಳಿಗೆ ಟಿ ವಿಲಿ ಬರೋ ಜ್ಯೋತಿಷಿಗಳಿಗೆಲ್ಲ ಮಾಡಿ ಭಾರಿ ಖುಷಿ. ಹೀಗೆ ನಿಲ್ತರ್ಬೇಕು ಒಂದು ಹಾರ ಬೇರೆ ಹಾಕೊಂಡು. ನಮ್ಮ ಹೆಂಗಸರಿಗೆ ಬೆಳಿಗ್ಗೆ ಗಂಡನಿಗೆ ಕಾಪಿ ಮಾಡಿಕೊಡ್ಲಿಕ್ಕಾಗಲ್ಲ, ಗುರೂಜಿ ನಿಮ್ಮನ್ನು ನೋಡ್ಲಿಲ್ಲ ಅಂದ್ರೆ ಊಟ ಸೇರುವುದಿಲ್ಲ. ಏನು ಅವ ಬಂಗಡೆ ಮೀನಂತ ಮತ್ತಲ್ಲಿ ಹೇಳು ನಂಗೆ ಮೈಕೈ ನೋವು ಇದೆ ಅಂತ. ಇವಳು ಕಸ ಗುಡಿಸಿದ್ರೆ ಮೈಕೈ ನೋವು ಬರುದು ಹೇಗೆ? ಮನೇಲಿ ಮೈ ಅಲ್ಲಾಡಿಸೋದೇ ಇಲ್ಲ, ಹೀಗೆ ಫಾರಂ ಕೋಳಿ ತರ ಕೂತ್ರೆ ಸಿಡ್ಲೊಡಿದ್ರೆ ಸಾಯ್ತಿ. ಇಲ್ಲಿ ವಯಸ್ಸಾದ 60 ಹಿಂದಿನ ಅಜ್ಜಿಯಂದ್ರಿದ್ದಾರೆ, ಅವರ ಆರೋಗ್ಯ ಪಕ್ಕ. ಯಾಕೆ ಅವರದ್ದು ಯಾವ ವಿಟಮಿನ್ ಬಿ ತಿಂದಿದ್ದಲ್ಲ, ಬಂಗಡೆ ಮೀನು ಎಂಥದ್ದು ಭೂತಾಯಿಯಲ್ಲೇ ಬದುಕಿದವರು. ನಮ್ಮ ಹೆಂಗಸರಿಗೆ ಪ್ರಾನ್ ಉಂಟು ಅಲ್ಲ, ಪಾಂಪ್ಲೇಟ್ ಆಗಬೇಕು. ಇಲ್ಲಿ ವೆಜ್ ನಾನ್ ವೆಜ್ ಜಾಸ್ತಿ ಅಲ್ಲ ಬಹುಮತ. ಇಲ್ಲಿದ್ದವ ಪ್ಯೂರ್ ವೆಜ್ ಎಲ್ಲ ಅಲ್ಲ. ನಾವು ತಲೆಯೋ ಕೇಳಿ ನಾವು ಇವತ್ತು ನೀವತ್ತು ಯಾರೋ ಕೇಳಿದ್ರು ನನ್ನ ಡಿವೋಟಿ ನೀವು ಕಾಡಿಂದೆಲ್ಲ ತಿಂದಿದ್ದೀನಿ ನಾನು ಮನುಷ್ಯನೊಂದು ಬಿಟ್ಟಿಲ್ಲ ಟೇಸ್ಟ್ ಮಾಡಿದೆ. ನಂದು ಅನುಭವ ಸಿದ್ಧಾಂತ, ಯಾವ ಬುಕ್ ಓದಿ ಕೂತ ಬಂದದ್ದಲ್ಲ. ಅನುಭವದಿಂದ ನಾವು ಪ್ರಪಂಚ ನೋಡ್ತದೆ ಸತ್ಯ ಅಂತ ನಮ್ಮ ಅನುಭವ ಕಂಡ್ರೆ ಒಪ್ತೀನಿ. ಯಾವನು ಹೇಳಿದ್ರೆ ನಾನು ಒಪ್ಪೋ ಹಣೆ ಬರವೇ ಅಲ್ಲ. ಎಣ್ಣೆ ಹೊಡೆದು ನೋಡ್ಬೇಕಲ್ಲ, ಎಣ್ಣೆ ಹೊಡೆದ್ರೆ ಏನಾಗ್ತದೆ ಅಂತ ಮೊನ್ನೆ ಒಬ್ಬ ಕೇಳಿದ್ದ. ನಮ್ಮ ಧ್ಯಾನ ಮಾಡಿದ್ರೆ ಏನಾಗ್ತದೆ ಅಂತ ನಾವು ಹೇಳ್ತು ಪೆಗ್ ಹೊಡೆದಿದ್ದೀನಿ ಮಣಿಪಾಲವನು ಹೇಗಾಗ್ತದೆ ಅಂತ. 50 ಏನಾಗುದಿಲ್ಲ, ಇನ್ನೆರಡನೇ ಗ್ಲಾಸಿಗೆ ಸ್ವಲ್ಪ ತಲೆ ಹೀಗಾಗ್ತದೆ. ಹಾಗಾದ್ರೆ ಧ್ಯಾನ ಮಾಡಿ ನೋಡು, ಧ್ಯಾನ ಮಾಡಿ ನೋಡಿ ಏನಾಗ ಕರೆಂಟ್ ಹೊಡೆದ್ರೆ ಏನಾಗ್ತದೆ ಮೆಲ್ಲ ಸ್ವಲ್ಪ ಬದುಕು ಆಸೆ ಇದ್ರೆ ಚೂರು ಮುಟ್ಟಿಗೆ ಹೀಗಾಗ್ತಾನೆ. ಚೂರು ಹೀಗೆ ಮುಟ್ಟಿದ್ರೆ ಬೆಳಿಗ್ಗೆ ಒಂದೆ ವೈಕುಂಠ ಸಮಾರಾಧನೆ, ನಮ್ಮ ಫೋಟೋಕ್ಕೆ ಒಂದು ಕುಂಕುಮ ಇಟ್ಟು ಮಲ್ಲಿಗೆ ಹಾರ ಬಿದ್ದೆ ಅಲ್ವಾ. ನಿಜವಾಗ್ಲೂ ನೀವು ಬ್ರಹ್ಮಶ್ರೀಗೆ ಬೆಲೆ ಕೊಡ್ತೀರಿ ಅಂದರೆ ಅವರ ಯಾವ ದೇವಸ್ಥಾನದಲ್ಲೂ ಎಲ್ಲರಿಗೂ ಪ್ರವೇಶ ಕೊಡಬೇಕು. ಬ್ರಹ್ಮಶ್ರೀ ಕೊನೆಗೆ ಕಣ್ಣೀರು ಹಾಕಿದ್ರು, ಎಲ್ಲ ದೇವಸ್ಥಾನ ಮಾಡಿ ಸಿಲೋನಿಗೆ ಹೋಗ್ತಾರೆ ಸಿಟ್ಕೊಂಡು. ಪಾಪ ಅದೆಲ್ಲ ಓದಿರ್ಲಿಕ್ಕಿಲ್ಲ. ನಿಮ್ಮ ಅವಸ್ಥೆ ಏನಾಗಿದೆ, ಎಷ್ಟು ವಿಗ್ರಹ ಎಷ್ಟು ಪೂಜೆ. ವಿಗ್ರಹ ಇರೋದು ನಮ್ಮನ್ನು ಕಾನ್ಸಂಟ್ರೇಟ್ ಮಾಡಲಿಕ್ಕೆ, ಅದೇ ದೇವರಲ್ಲ ಕರೆಂಟ್ ದೇವರು. ಕಾಣಿಸುವುದಿಲ್ಲ ಅಂತ ನಮ್ಮ ಹಣೆ ಬರ ಅಷ್ಟು ಕೆಟ್ಟದಾಗಿರೋದ್ರಿಂದ ಅದನ್ನು ಮೈಕಿಟ್ಟು ಪೂಜೆ ಮಾಡ್ತೀವಿ. ಇದಕ್ಕೆ ಹೆಸರಿಟ್ವಿ ಗಣೇಶ ಅಂತ, ಇದಕ್ಕೆ ಮುಖ್ಯ ಪ್ರಾಣ ಅಂದ್ವಿ ಅಲ್ಲ. ನಾವೊಂದು ಕೊಂಕಣಿ ಮಠಕ್ಕೆ ಹೋಗಿತ್ತು, ಏನು 3 ಐಟಮ್ ಇದೆಯಲ್ಲ, ಇದು ವರದರಾಜಸ್ವಾಮಿ ಮತ್ತೆ ಕೆಳಗಿರೋನು ಶ್ರೀನಿವಾಸ, ಅದರ ಕೆಳಗೆ ವೆಂಕಟರಮಣ. ಅರ್ಥ ಏನು ಗೊತ್ತಿಲ್ಲ. ಯಾವಾಗ್ಲೂ ವರ ಕೊಡೋನು ವರದರಾಜ ಒಬ್ಬನೇ ಅಲ್ಲ. ರಾಜ್ಕುಮಾರ ಮೂವಿಲಿರೋದು ಒಬ್ಬನೇ, ಅಪ್ಪು ಮೂವಿಲಿರೋದು ಒಬ್ಬನೇ ಅಲ್ಲ. ನೋಡಿ ನಮ್ಮ ಇಲ್ಲಿ ನಿಮ್ಮ ಹಳೆ MLA ಮುಂದೆ MLA ಆಗೋರೇನು ಇದ್ದಾರೆ ಇರ್ಲಿ. ಅವರ ಮಗಳ ಮದುವೆಯಲ್ಲಿ ಅವರ ತಂದೆ MLA ಆದ್ರೆ ನಿಮಗೆ ತಂದೆ ಒಬ್ಬರೇ, ಸಿಂಗಲ್ ಕ್ಯಾರೆಕ್ಟರ್ ಅಲ್ಲ. ಮನೆಯಲ್ಲಿ ಅವರಿಗೆ ಮಾವ ಅಳಿಯನಿಗೆ ಹಾಗೆ ಅಲ್ಲ. ವಿಷ್ಣು ಸಹಸ್ರನಾಮ ವಿಷ್ಣು ಹೆಸರು ಹೇಳಿಲ್ಲ, ವಿಶ್ವಂ ಯಾರು ಹೇಳಿ. ಈಗ ನೋಡಿದ್ದವರಿಗೆ ಕನ್ಫ್ಯೂಷನ್ ಆಗಿ ಇವ್ರೇನು ಆಕಾಶ ನೋಡಿ ಅವನೇ ವಿಷ್ಣು. ನೀಲವರ್ಣ ನೀಲಮೇಘ ಶ್ಯಾಮ ನೋಡಿ, ಆದರೆ ಎಂಡೆ ಹುಡುಕಿ ನೋಡುವ ಆ ಆಕಾಶದ್ದು ಹಿಡಿಲಿಕ್ಕಾಗ್ತದ ಕಾಣ್ತಾ ಉಂಟು.
ಶಾಂತಾಕಾರಂ ನೋಡಿ ಶಾಂತ ಇದೆ. ಎಂತ ಮಹಾಪ್ರಳಯ ಆದ್ರೆ ಭೂಮಿಯಲ್ಲಿ ಆಕಾಶ ಅಂದಾಡೋದಿಲ್ಲ. ಶಾಂತಾಕಾರಂ ಭುಜಗ ಶಯನಂ ಪದ್ಮನಾಭಂ ಸುರೇಶಂ ವಿಶ್ವ ಪದ್ಮನಾಭ ಅಂತ ಹೇಳಿದ್ರೆ ಸೂರ್ಯ, ಅವನ ನಾಭಿಯಲ್ಲ ಸೂರ್ಯ ಇರೋದು. ವಿಶ್ವಾಧಾರಂ ಆ ಆಕಾಶದೊಳಗೆ ನಾವೇಳಿ ಭೂಮಿ ಮೇಲೆ ನಿಂತಿರೋದು, ನಾವು ಆಕಾಶದಲ್ಲಿ ನಿಂತಿರೋದು, ಕಾಲ ಮಾತ್ರ ಭೂಮಿ ಮೇಲಿದೆ. ಗಗನ ಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ. ಲಕ್ಷ್ಮಿ ಅಂದರೆ ಭೂಮಿ, ಅವಳು ಲಕ್ಷ್ಮಿ. ನಾವು ಅವಳ ಮೇಲೆ ಮೂತ್ರ ಮಾಡಿ ಕಸ ಬಿಸಾಕಿ ನಮ್ದು ಲಕ್ಷ್ಮಿ ಪೂಜೆ ಒಳಗಡೆ ಅಲ್ಲ. ಯಾರು ಹಸ್ತವರು ಮುತ್ತೈದೆಯರಂತೂ ತೂಟ ಹಾಕಿದ್ರೆ ಅದು ನಿಜವಾದ ಲಕ್ಷ್ಮಿ ಪೂಜೆ ಮಾಡೋದಿಲ್ಲ. ಒಂದೊಂದು ಸೇರು ಅಕ್ಕಿ ದಿನ ಬಿಸಾಕ್ತೀವಿ ಮನೆ ಬಾಗಿಲಿಗೆ, ಹೆಚ್ಚಿ ಹೋಗು. ಸೃಷ್ಟಿಯನ್ನು ತಿರಸ್ಕಾರ ಮಾಡುವುದು ಒಂದೇ, ಸೃಷ್ಟಿಯಲ್ಲಿರೋ ಪ್ರತಿ ಜೀವವನ್ನು ನಿಕೃಷ್ಟವಾಗಿ ನೋಡುವುದೊಂದೇ, ಪರಮಾತ್ಮನಿಗೆ ಚಪ್ಪಲಿಲಿ ಹೊಡೆಯೋದು ಒಂದೇ. ಇಷ್ಟು ತಿಳ್ಕೊಳ್ಳಿ, ಇದೇ ಮೂಲ ಧರ್ಮ. ನಾವು ಹೇಳಿದ್ದು ಇನ್ನೊಬ್ಬ ಬೇರೆ ಅಂತ ಹೇಳೋ ಧರ್ಮ ಇದ್ರೆ ಅದು ನನ್ನ ಸ್ವಂತ ಧರ್ಮ ಆದರೂ ನನಗೆ ಬೇಡ ಅಂತ ನಾವು ತಿರಸ್ಕಾರ ಮಾಡಿದೆ. ಮನುಷ್ಯನನ್ನು ಮನುಷ್ಯ ಬೇರೆ ಅಂತ ಹೇಳ್ತಾನಂದ್ರೆ ಅದು ಯಾವ ಧರ್ಮ ಅಸಹ್ಯ? ಹಿಂದೂ ಮುಸ್ಲಿಂ ಅಂತ ಹೇಳಿ ಮುಸ್ಲಿಂ ಅಂಗಡಿ ಮಟನ್ ಹಿಂದೂಗಳಿಗಾಗ್ತದೆ, ಹಿಂದೂಗಳ ಅಂಗಡಿದು ದಿನಸಿ ಮುಸ್ಲಿಮಿಗಾಗುತ್ತೆ, ಅದಕ್ಕೇನು ತೊಂದರೆ ಆಗ್ಲಿ. ನಾವು ಮೊನ್ನೆ ಹೇಳಿದ್ ನಿಮಗೆ ಅಂತ ಮಡಿಯಿದ್ದ ಜೀವ ಆದ್ರೆ SC ST ಅವರು ತಂದು ಕೊಟ್ಟ ತರಕಾರಿ ಉಪಯೋಗಿಸ್ಕೊಡುದು ಮಠದಲ್ಲಿ. ದಮ್ಮುಂಟ ಹಾಗಾಗ್ಲಿಕ್ಕೆ ಇವರಿಗೆ ಕಸ ಹೊಡಿಲಿಕ್ಕೆ ಬೇಕು, ಹೂ ಕಟ್ಟಲಿಕ್ಕೆ ಬೇಕು, ಎಲ್ಲದೂ ಬೇಕು. ಇವರ ಮನೆ ತಿಪ್ಪೆ ಎತ್ತಲಿಕ್ಕೆ ಬೇಕು, ಮತ್ತೆ ಅವರನ್ನು ತಿಪ್ಪೆ ಹಾಕಿ ನೋಡು. ನಾವು ಮೊನ್ನೆ ಒಂದು ಭಾಷಣದಲ್ಲಿ ಹೇಳಿದ್ದೆ SC ST ಇನ್ನೊಂದ್ಸಲಿ ನಿಮ್ಮನ್ನು ಗೇಟ್ ಹೊರಗೆ ಊಟ ಹಾಕಿದ್ರೆ ತಟ್ಟೆ ತೆಗೆದು ಮುಖಕ್ಕೆ ಸೇರಿ, ಸ್ವಾಭಿಮಾನಕ್ಕೆ ಧಕ್ಕೆ ಬಂದಲ್ಲ ಬದುಕಬೇಡಿ ಅಂತ ಬ್ರಹ್ಮಶ್ರೀ ಮಾಡಿದ್ದ. ಅದಕ್ಕೆ ಹಾಗೆ ಆಗಿದ್ದು ಶಿವಗಿರಿ, ಈ ಜಾಗವು ಶಿವಗಿರಿ ಆಗ್ಬೇಕು. ಶಿವಗಿರಿ ಮಾಡಲಿಕ್ಕೆ ಬಂದಿದ್ದು ಕುಂದಾಪುರದಲ್ಲಿ ದತ್ತಪೀಠ ಮಾಡಿದ್ದಲ್ಲ, ಸತ್ಯದ ಪೀಠ ಮಾಡಿ ಹೇಳಿತ್ತು ಸುಭಾಷನಿಗೆ, ದುಡ್ಡಿಡಬೇಡ, ಹಣದ ಡಬ್ಬಿ ಇಡು ಕೂಡದಲ್ಲಿ. ಭಗವಂತ ವ್ಯಾಪಾರಕ್ಕಿಟ್ಟವನಲ್ಲ, ಹಣ ಇಟ್ಟು ಧರ್ಮವನ್ನು ಇಡೋದು ವ್ಯಭಿಚಾರ, ಅನಿವಾರ್ಯ ಆದರೆ ಮಾತ್ರ ಇಡಬೇಕು ಅಲ್ವಾ. ನಮ್ಮ ಶೆಟ್ಟರಿದ್ದಾರಲ್ಲ, ಅವರ ಪ್ರೋಗ್ರಾಮ್ ಬರಲಿಕ್ಕೆ ನಾವು ಪರೀಕ್ಷೆ ಮಾಡಿ, ಅವರು ಇವತ್ತು ಬೆಳಗ್ಗೆ ಅಮ್ಮನವರಿಗೆ ಪ್ರಾರ್ಥನೆ ಮಾಡಿದ್ರಲ್ಲ ಶೆಟ್ರೆ 9:00. ನಾವಿಲ್ಲ, ನಾವು ಊರಲ್ಲಿತ್ತು. ಆಮೇಲೆ ಅವಳು ಮಲ್ಲಿಗೆ ಪ್ರಸಾದ ಆದ್ಮೇಲೆ ಕೊಟ್ಲಲ್ಲ, ಆಮೇಲೆ ನಾವು ಬಂದ್ವಿ. ಸುಭಾಷ ಕೇಳಿದ ನೀವು ಕುಂದಾಪುರಕ್ಕೆ ಬರಬೇಕು ಅಂತ, ನಮ್ಮ ಫೋಟೋ ಸಾಕು ಸರ್ ಈ ಪ್ರೇಯರ್ ಮಾಡಿದರೆ. ನಾವು ದೊಡ್ಡ ಜನ ಅಂತಲ್ಲ, ಬಲ್ಪಿಗೆ ಶಕ್ತಿ ಇಲ್ಲ, ಆದರೆ ಪರಮಾತ್ಮ ಹಿಂದೆ ಇದ್ದಾನೆ. ನಾವು ಒಂದು ಬೇವರ್ಸಿ ಅಂತ ಹೇಳು ನಮ್ಮ ಭಾಷೆ, ಇದಕ್ಕೆ ಅಡ್ರೆಸ್ ಇಲ್ಲ. ಆದರೆ ನನ್ನನ್ನು ಕಳಿಸ್ತವನು ಪುರುಷೋತ್ತಮ ಅಲ್ವಾ. ನಂದಿಗೆ ತಲೆ ಬಿಸಿ ಉಂಟ, ನಂದಿ ಕಿವಿಲಿ ಹೇಳೋದೊಂದು ಕ್ರಮ ಉಂಟಲ್ಲ ನಿಮ್ಮ ಶಿವನ ದೇವಸ್ಥಾನದಲ್ಲಿ. ಇದ್ರ ಹತ್ರ ಹೇಳಿದ್ರೆ ವಿಷ್ಣು ಹೋಗ್ತದೆ, ಹೋಗಬೇಕು ಅಲ್ವಾ. ನಮ್ಮನೀಗ ವರ್ಣನೆ ಆಯ್ತಲ್ಲ ಸುಮಾರು, ಅಂತರ್ಯಾಮಿ ಅಂದ್ರೆ ಪ್ರತಿಯೊಬ್ಬರ ಮನಸ್ಸನ್ನ ಏಕಕಾಲದಲ್ಲಿ ನೋಡ್ತಾ ಇರ್ತಾನೆ ಅವನು ಅಂತರ್ಯಾಮಿ. ಅವನಿಗೆ ನೀವು ಹೆಸರಿಡುವುದು ಹೇಗೆ? ಸ್ವಾಮೀಜಿ, ಗುರುಗಳು ಎಂತ ಈಗ ಎಂತ ವಿಶೇಷವಾದ ಶಕ್ತಿಗಳೆಲ್ಲ ಉಂಟು. ಕರೆಂಟಿಗೆ ಸ್ವತಃ ಶಕ್ತಿ ಇತ್ತು, ಬಂದಿದ್ದಲ್ಲ ಅದು. ಎಲ್ಲರ ಹಾಗೆ ಇದ್ದು ಎಲ್ಲರ ಹಾಗೆ ಬದುಕಿ ಆದರ್ಶಗಳನ್ನು ಪ್ರಪಂಚಕ್ಕೆ ಕೊಟ್ಟು ಹೋಗವನ ಅವತಾರಿ, ಅವನ ಅವಧೂತನೂ ಅಲ್ಲ ಸ್ವಾಮೀಜಿಯಲ್ಲ. ಅದು ಇಲ್ಲಿ ಪ್ರಾಡಕ್ಟು ಅಲ್ಲ ಅಲ್ವಾ. ಯಾರು ಹೇಳಿ ನೀವು ಹುಟ್ಟುವುದನ್ನು ವಸಿಷ್ಠ ಗ್ರಂಥ ವಸಿಷ್ಠ ನಾಡಿಯಲ್ಲಿ ಅಗಸ್ತ್ಯ ನಾಡಿಯಲ್ಲಿ ಉಂಟಂತೆ ಅಂತ ಉಂಟು. ರಾಮಚಂದ್ರ ಮಿಷನ್ನಲ್ಲಿ ಹೇಳಿದರೆ ಉಂಟು. ಹೀಗೇನು, ನಾನು ಮಾಡೋ ಕೆಲಸ ಮಾಡಬೇಕು. ನಮಗೆಲ್ಲ ಭಾವನೆ ಉಂಟು ದೇಶಕ್ಕೆ ಒಳ್ಳೇದಾಗಲಿ, ಮಾಡ್ತಿದ್ದೀವ. ನೆಟ್ಟಿಗೆ ಟ್ಯಾಕ್ಸ್ ಕಟ್ಟಲ್ಲ ನಾವ್ಯಾರು. ದೇಶಕ್ಕೆ ಒಳ್ಳೇದಾಗಲಿ ಅಂತ ನಮ್ಮ ಎದುರುಗಡೆ ಹೇಳಬೇಕು, ಇದೇ ಅವತ್ತವನಿಗೆ ಹಬ್ಬ. ಮತ್ತೆ ವಿಧಾನಸೌಧದಲ್ಲಿ ಸತ್ಯಕ್ಕೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ಯಾವ ಕಾರಣಕ್ಕೂ ಈಗ ಉಲ್ಟ, ಯಾವ ಕಾರಣಕ್ಕೂ ನಮ್ಮ ಹೆಂಡತಿ ಮಕ್ಕಳಿಗೆ ಬಿಟ್ಟು ಬೇರೆಯವರಿಗೆ ನಾನು ಆಸ್ತಿ ರಿಜಿಸ್ಟರ್ ಮಾಡೋದಿಲ್ಲ. ಪ್ರತಿಯೊಬ್ಬರು ಧರ್ಮ ಇಟ್ಕೊಂಡು ಬದುಕಲಿ. ನಮ್ಮ ಆಶ್ರಮದ ಗೇಟ್ ಒಳಗೆ 5 ಲಕ್ಷ ದುಡ್ಡು ಹಾಕಲಿ, ಒಬ್ಬ ಮುಟ್ಲಿ ನೋಡ್ತೀನಿ.
ಇದ್ರ ಹತ್ರ ತಂದು ಬೇಕಾದ್ರೆ ಇಡಿ, ಒಂದು ಕೋಟಿ ಇಟ್ಟು ಇಷ್ಟು ವಜ್ರ ಇಡಿ, ತುಪ್ಪೇನು ತೆಗ್ದದಿ. ನಮ್ಮ ಹತ್ರ ಬೆಲೆ ಇರೋದು ತುಳಸಿಗೆ, ನಿಮ್ಮಲ್ಲಿರೋ ಸತ್ಯಕ್ಕೆ, ನಿರ್ಮಲವಾದ ಭಕ್ತಿ. ಬೇರೆ ಯಾವುದಕ್ಕೂ ನಾವು ತಲೆಯೂ ಕೆಡಿಸ್ಕೊಳ್ಳುದಿಲ್ಲ. ನನ್ನ ಕಾನೂನು ಪರಮ ಸತ್ಯ ಅಷ್ಟೇ, ನಿಮ್ಮ ಪ್ರಪಂಚದ ಕಾನೂನು ಒಪ್ಪುವುದಿಲ್ಲ. ಎಲ್ಲಿದೆಯಪ್ಪ ಕಾನೂನು? ಈ ಕಡೆಯಿಂದ ರೇಪ್ ಮಾಡಿ ಹೋಗೋದು, ಆ ಕಡೆಯಿಂದ ಒಬ್ಬ ಬಿಡಿಸ್ಕೊಂಡು ಬರೋದು ಗೊತ್ತಾಗ, ಈ ಕಡೆಯಿಂದ ಚೈನ್ ಕದ್ರೆ ಆ ಕಡೆಯಿಂದ ಲಾಯರ್ ರೆಡಿ ಇದ್ದಾರೆ. ನಾವು ಮೊನ್ನೆ ಒಬ್ರಿಗೆ ಕೇಳಿ, ಕಳ್ಳರು ಊಟಕ್ಕಿಲ್ಲದೆ ಕದೀತಾರೆ, ಕಾಕಿ ಬಟ್ಟೆ ಹಾಕಿದಾಗ ಯಾಕೆ ಕದೀತೀರಿ? ಲಂಚ ತಗೊಳ್ಳೋರಿಗೆ ಹೇಳ್ತಾರೆ. ನಮ್ಮ ಟ್ರಸ್ಟಿಗೆಲ್ಲ ಹೇಳಲಿಕ್ಕೆ ಉಂಟು, ನೀವು ಸೇಫ್ಟಿ ಎಲ್ಲ ನೋಡಿಕೊಳ್ಬೇಕು ಅಂತ. ಯಾಕೆ ವಿಷ್ಣುವನ್ನು ನಂಬಿ ಬದುಕವನಿಗೆ ಸೇಫ್ಟಿ ಇದೆಯಾ? ಮಧ್ವಾಚಾರ್ಯರಿಗೆ ಎಸ್ಕಾರ್ಟ್ ಇರಲಿಲ್ಲ, ಶಂಕರಾಚಾರ್ಯರಿಗೂ ಎಸ್ಕಾರ್ಟ್ ಇರಲಿಲ್ಲ. ಈಗೆಲ್ಲ ಪೀಠಾಧಿಪತಿಗಳಿಗೂ ಉಂಟಲ್ಲ, ಯಾಕೆ? ಸತ್ಯಬ್ರಹ್ಮನನ್ನು ನಂಬಲಿಲ್ಲ. ಯಾರು ಸತ್ಯವನ್ನು ಸ್ಥಿರವಾಗಿ ನಂಬಿರ್ತಾನೆ ಬ್ರಹ್ಮಶ್ರೀತರ, ಅವ ನೀರೊಳಗೆ ಮುಳುಗಿ ಶಿವಗಿರಿಲಿ ಲಿಂಗ ಇಟ್ಟಾನೆ. ಅದೇ ಕೆಲಸ ನಾವು ಬೆಂಗಳೂರಲ್ಲಿ ಶ್ರೀಶೈಲದಲ್ಲಿ ಮುಳುಗಿ ತಂದಿಟ್ಟಿವಿ. ಇಲ್ಲಿ ಬರೀ ಮಡಿ ಶ್ರೀಮಂತರಿಗೆ ಮಾತ್ರ ಒಳಗೆ ಬಿಡ್ತಾ ಇದ್ದಾರೆ. ಇವರಿಗೊಂದು ಬಡವರಿಗೊಂದು ಆಗಬೇಕು ಶಿವನ್ ಶಿವಗಿರಿ ಇಟ್ಟಿದೆ ಅದಕ್ಕೆ ಉತ್ತರಳ್ಳಿ. ನಾವು ಹೇಳಿ, ನಮ್ಮ ಯಾವ ದೇವಸ್ಥಾನದಲ್ಲೂ ಗರ್ಭಗುಡಿ ಮಾಡಬೇಡ. ಪ್ರಪಂಚಗಳು ಪರಮ ಸತ್ಯಕ್ಕೆ ನಾಲ್ಕು ಗೋಡೆ ಮಧ್ಯೆ ಇಡೋದು ಯಾವ ಶಾಸ್ತ್ರ ಅಲ್ಲ? ಅಲ್ಲ, ನಾವು ಬರ್ಬೇಕಾದ್ರೆ ಇವರಿಗೊಂದು ಸಣ್ಣ ಕನ್ಫ್ಯೂಷನ್ ಇತ್ತು ಏನು ಅಂತ. ಪಾಪ ಗೋಪಾಲ್ ಪೂಜಾರಿ ಎಕ್ಸ್ಪ್ಲೈನ್ ಮಾಡಿ ಕೊಡ್ತಾ ಇದ್ರೆ ಅವ್ರಿಗೆ, ಅವರಿಬ್ಬರ ಲೆಕ್ಕ ನಂಗೆ ಕೇಳ್ತಿಲ್ಲ. ಬೆಳಗ್ಗೆ ಅವರು ಮಾಡಿದ ಪ್ರಾರ್ಥನೆ ಅಲ್ಲಿ ಕೇಳುತ್ತೆ ಅಂದ್ರೆ, ಇಲ್ಲಿ ಮಾತಾಡೋದು ನಮಗೆ ಕೇಳುದಿಲ್ವ? ಗೋಪಾಲ್ ಪೂಜಾರ ಒಂದಿನ ಹೇಳಿದ್ರು, ಅವ್ರದ್ದು ಹೇಳ್ಬೋದಲ್ಲ, ಮಗಳ ಮದುವೆ ಇರ್ತ, ಮಳೆ ಸೈಕ್ಲೋನ್ ಅಂತ ಬರ್ತಾ ಉಂಟು ಎಲ್ಲ ಕಡೆ. ಇಲ್ಲೊಬ್ಬ ಮಹನೀಯ ಇದ್ದಾನೆ, ನಮ್ಮ ತೋಟದಲ್ಲಿ ಮಣ್ಣಾಗ್ತಾ ಇದ್ದಾನೆ. ಈ ಕಡೆಯಿಂದ ಗೋಪಾಲ್ ಪೂಜಾರದ್ದು, ನಾವೊಂದು ಬಾಟ್ಲಿ ನೀರು ಕೊಟ್ಟು ಕಳಿಸ್ತು ನಿಮ್ಮ ಈಗ ಅಟ್ ಪ್ರೆಸೆಂಟ್ ಎಮ್ ಎಲ್ ಎ ಹತ್ರ, ಹಾಕಿ ಹಾಕಿ ನೀರು ಬರಲಿ ಅಂತ. ಒಂದು ಮಳೆ ಬಂತು, ಗೋಪಾಲ್ ಪೂಜಾರಿಗೆ ನಮಗೆ ಗೊತ್ತಿಲ್ಲ ಅವ್ರದ್ದು ಮದುವೆ ನಾಳೆ ಅಂತ. ಒಂದು ಫೋನ್ ಆ ಕಡೆಯಿಂದ ಬಂತು ಬೆಳಿಗ್ಗೆ ಮದುವೆಗೆ ಅಂತ. ಅವರು 3,000 ಜನ ಅಂತಿಲ್ಲ, 10,000 ಅಡುಗೆ ಮಾಡಿ. ಪಾಪ ಅವ್ರಿಗೆ ಗೊತ್ತಿಲ್ಲ ಯಾಕೆ ಹೇಳಿದೆ, ಮತ್ತೆ ಆಯ್ತು ಅಷ್ಟೇ ಜನ. ಅವಾಗ ನಮ್ಮ ಅವರ ಪಟ್ಟದ ಶಿಷ್ಯ ಒಬ್ಬ ಇದ್ದಾನೆ, ಹೆಸರು ಬರ್ತೋಯ್ತು ನಮಗೆ, ಎಂತ ಅವರ ಹೆಸರು? ರಾಜೇಶ್. ಅವನ ಶುರುವಾಯ್ತು, ಅವರು ಹೆದರಿದ್ದಾರೆ ಅಂತ, ಗುರು ಭಕ್ತಿ ಇದ್ರೆ ಮಳೆ ಬರುವುದಿಲ್ಲ. ಅವನಿಗೆ ನಾವು ಒಂದಿಷ್ಟು ದುಡ್ಡು ಕೊಟ್ಟು ಹೇಳಿತು, ಅಮ್ಮ ಇದ್ದಾಳೆ ನೋಡ್ಕೊಳ್ತಾಳೆ, ಅದು ನಡೆಸ್ತು. ಅವನಲ್ಲಿದ್ದ ಶ್ರದ್ಧೆ ಕೆಲಸ ಮಾಡಿದ್ರು, ಅದಕ್ಕಿಂತ ಮುಖ್ಯವಾಗಿ ನಿಮ್ಮಲ್ಲಿರೋ ಮುಗ್ಧತೆ ಕೆಲಸ ಮಾಡಿ. ಕ್ರೆಡಿಟ್ ನಮ್ದಲ್ಲ, ನಾವು ನಿಮಿತ್ತ ಅಷ್ಟೆ, ಕರೆಂಟ್ ನಿಮಿತ್ತ ಫ್ಯಾನ್ ತಿರಗಿಸ್ಲಿಕ್ಕೆ ಅಲ್ಲ. ಎಲ್ಲ TTD ಎಲ್ಲ ಆಗ್ಬೇಕು ಟ್ರಸ್ಟಿಗಳು, ಯಾಕೆ ವೆಂಕಟರಮಣನ ಮೇಲೆ ಭಕ್ತಿಯ? ಹಳ್ಳಿ ಕಡೆ ವೆಂಕಟರಮಣನಿಗೆ ಟ್ರಸ್ಟಿಗಳೇ ಇಲ್ಲ, ಯಾರು ಬರೋದಿಲ್ಲ ಕರೆದ್ರೆ. TTD ಆದ್ರೆ 2% ಇಂಟ್ರೆಸ್ಟಿಗೆ ದುಡ್ಡು ಸಿಗ್ತದೆ. ಹೆಂಗಸರಿಗೆ ನಮ್ದೊಂದು ರಿಕ್ವೆಸ್ಟ್, ದೇವಸ್ಥಾನಕ್ಕೆ ದುಡ್ಡು ಹಾಕೋ ದುಡ್ಡಿದೆಯಲ್ಲ, ಅದನ್ನು ಹಾಗೆ ಇಟ್ಟು ಮಕ್ಕಳ ಹೆಸರಿಗೆ ಇಡಿ, ಮುಂದೆ ಅವರಿಗೆ 20 ಆದಾಗ ಅದನ್ನು ಡ್ರಾ ಮಾಡಿ, ಅವತ್ತು ನೀವು ಮಹಾಲಕ್ಷ್ಮಿ ಹತ್ರ ಹೋಗಿ ಅಳುದು ಬೇಡ. ನಿನ್ನೊಬ್ಬ ಕೇಳಿದ್, ನಾನು 20 ಬೈಬಲ್ ಓದ್ತಾ ಇದ್ದೀನಿ, ನನ್ನ ಮಗಳು ಮದುವೆಗೆ ಏಸು ಏನು ಮಾಡ್ತಾ ಇದ್ದಾನೆ ಅಂತ. ಹುಟ್ಟಿಸಿದ್ದು ನೀನೇ ಏಸು, ನಾನು ಏಸು. ಬ್ರೈನ್ ಕೊಟ್ಟಿಲ್ವ ನಮಗೆ? ಕೊಟ್ಟಿಲ್ಲಂತ ಬ್ರೈನು? ಬುದ್ಧಿ ಅಂತ ಒಂದು ಕೊಟ್ಟು ಕಳಿಸಿದ್ದಾನಲ್ಲ, ಉಪಯೋಗಿಸ್ಲಿಕ್ಕೆ ಏನಂತ ರೋಗ? ಪ್ರತಿಯೊಬ್ಬರಿಗೂ ಕೊಟ್ಟಿದ್ದಾನೆ. ಹೆಂಗಸರು ಚಾಡಿ ಹೇಳಬೇಕಾದ್ರೆ ಉಪಯೋಗಿಸ್ಬೇಕು. ನನ್ನ ಗಂಡ ಜ್ಯೋತಿಷ್ಯರು ಹೇಳುದು, ಮೊನ್ನೆಯೊಬ್ಳು ಹೇಳಿಲ್ಲ ಆಶ್ರಮದ, ನನ್ನ ಗಂಡ ಸರಿ ಇಲ್ಲ ಅಂತ. ಯಾರು ಹೇಳಿದ್ದು? ಅವರು ಇರ್ಲಿ, ಕರ್ಕಿ ಭಟ್ರು ಹೇಳಿದ್ದು, ಇವನೇ ಊರ ಹತ್ರನೇ. ಹಾಗೆ ನಾವು ಅವರಿಗೆ ಹೇಳ್ತು, ನೀನು ಸಂಸಾರ ಮಾಡಿದ್ದೆ, ಅವನು ಸಂಸಾರ ಮಾಡಿದ್ದ ನಿನ್ನ ಜೊತೆಗೆ, ಯಾಕೆ 13 ನೀನು ಒಟ್ಟಿಗಿದ್ದು ಅವನು ಒಳ್ಳೇದು ಕೆಟ್ಟದ್ದು ನಿನಗೆ ಗೊತ್ತಾಗಿಲ್ಲ. ಇವ ಯಾವುದೋ ಮೂಲೆಯಲ್ಲಿ ಕವಡೆ ಯಾಕೆ ಹೇಳ್ತಾನೆ ಅಂದರೆ, ನಿನ್ನ ಹೆಡ್ಡತನದ ತಪ್ಪು. ಈಗಷ್ಟೇ ಹೆಗಡೆ ಅವರು ಹೇಳಿದ್ರು, ಅಪ್ಪಣ್ಣ ಹೆಗಡೆ ಅವರು, ಇನ್ನೊಬ್ರು ನಮ್ಮನ್ನು ಮ್ಯಾನಿಪ್ಯುಲೇಟ್ ಮಾಡಿ ತಲೆ ಕೊಡ್ತಾ ಇರೋದು ಯಾರು? ನಾವು ಕಟಿಂಗ್ ಮಾಡೋವನಿಗೆ ತಲೆ ಕೊಡೋದು ನಾವಾ? ಅವನೇ ಬಂದು ಕಟ್ ಮಾಡೋದು ನಾವೇ? ನಮಗೆ ಒಳಗೆ ಉಂಟು ಜಾತಿ ಹುಚ್ಚು, ನಾನು ಶತ್ರು, ನಾನು ಪೂಜಾರು, ನಾನು ಬ್ರಾಹ್ಮಿನ್ನು, ನಾನು ಕ್ಷೂದ್ರ, ಕೊನೆಗೆ ಹೆಣ ಹತ್ತಿ ಇಟ್ಟ ಮೇಲೆ.
ಇರುವುದೇ ಯಾವ ಜಾತಿ? ಮಗು ಹೆಣ. ಅದನ್ನು ಒಪ್ಪಿಕೊಳ್ಳಿಕ್ಕೇನೆ ಸತ್ಯ ಆಗ್ತಿರಲ್ಲ ಕೊನೆಗೊಂದಿನ. ಇದೇ ತರ ಇರ್ತೀವ, ಜಿಮ್ ಬಾಡಿ ಎಲ್ಲ ಇದ್ದವರು ವಾಟ್ಸಪ್ ಅಲ್ಲಿ ಹೇಳ್ತಾರೆ, ರೆಡಿ ಇಟ್ಕೊಂಡಿರ್ತಾರೆ ಬ್ಲೇಡು ಪಿಂಡ ಹಾಕೋದ್ರಲ್ಲಿ. ನಾವು ಮನೆ ಇಬ್ಬರಿಗೆ ಕೇಳಿತ್ತು, ಎಲ್ಲರಿಗೂ ಅಲ್ಲ, ಒಳ್ಳೆ ಬ್ರಾಹ್ಮೀನ್ಗಳು ಇದ್ದಾರೆ ಅವರಿಗೆ ತಾಕ್ಸೋದು ಬೇಡ, ಅದಕ್ಕೆ ಇದು ಜನರಲ್ ಮೆಡಿಸಿನ್, ಬೇಕಾದವರು ತಗೊಳ್ಳಿ ಅಂತ ಅಲ್ವಾ. ಉದಯವಾಣಿಯಲ್ಲಿ ಸುಮಾರು ಬರೆದಿರ್ತಾರೆ, ಯಾರಿಗೆ ಯಾವುದು ಬೇಕಾದ ತಗೊಳ್ತಾರೆ. ನಮ್ಮ 18-25 ವಯಸ್ಸವರಾದರೆ ಮುಖಕ್ಕೆ ಯಾವ್ದು ಹಚ್ಚಿದ್ರೆ ಬಿಳಿ ಹಾಕ್ತೀನಿ ಅಂತ ಅವಳು ನೋಡೋದದು. 40 ದಾಟಿದ್ರೆ ಪಕ್ಷ ಏನಾಯ್ತು ಅಂತ. ಇವನಾಗಿ ಯಮ ಏನಾಯ್ತು ಗೊತ್ತಿಲ್ಲ, ಯಮ ಕೇಳ್ತಿರ್ತಾನೆ ಈಗ ಬರ್ತೀನಿ ನಿನ್ನನ್ನು ಮಾತಾಡಿಸ್ಲಿಕ್ಕೆ. ಸಣ್ಣ ಒಂದು ಪ್ರಾಯದ ಹುಡುಗರಾದ್ರೆ ನೋಡ್ತಾರೆ ಯಾವ್ದ್ಯಾವ್ದೆಲ್ಲ ಕಾರ್ ರಿಲೀಸ್ ಆಗಿದೆ ಅಂತ. ಶೇರ್ಸವ್ರು ಇದ್ರೆ ನಮ್ಮ ಟ್ರಸ್ಟಿಗಳ ತರ ಕಾಳು ಮೆಣಸಿಗೆಷ್ಟು ನೋಡಿ. ಪ್ರತಿಯೊಬ್ಬರಿಗೂ ಒಂದೊಂದು ಹುಚ್ಚುಂಟು, ಒಪ್ಪಿಕೊಳ್ಳುವುದಿಲ್ಲ. ಹೆಂಗಸರಿಗೆ ಮಾತಾಡೋ ಹುಚ್ಚುಂಟು, ಅವ್ರು ಫೋನಲ್ಲಿ ನೇರ ಟಾಪಿಕ್ ಮಾತಾಡೋದಿಲ್ಲ, ಅದಕ್ಕೆ ರಿಲೇಟೆಡ್ ಕತೆ ಹೇಳು, ಅವಳು ಹಾಗೆ ಇವಳು ಹೀಗೆ, ಕೊನೆಗೆ ಟಾಪಿಕ್ ಬರೋದು. 1.5 ಗಂಟೆ ಫೋನ್ ಬಿಲ್ ಬಂತಷ್ಟು. 5,000 ರೂಪಾಯಿಲಿ ಆರಾಮಾಗಿ ಬದುಕಲಿಕ್ಕಾಗತ್ತೆ. ನಮಗೆ ಬದುಕೋ ಶೈಲಿ ಗೊತ್ತಿಲ್ಲ, ಜೀವನಕ್ಕೆ ಬ್ಲೂ ಪ್ರಿಂಟ್ಸ್ ಇಲ್ಲ. ಅದಕ್ಕೆ ಹೇಳಿ ಮಕ್ಕಳು ಹುಟ್ಟಿದರೆ ನಮ್ಮ ಆಶ್ರಮದ ರೂಲ್ ಉಂಟು, ಅವರ ಹೆಸರಲ್ಲಿ ಪಾಸ್ಬುಕ್ ಇಡು, ಒಂದು ಅವಳ ಮದುವೆಗೆ, ಇನ್ನೊಂದು ಎಜುಕೇಷನ್ನಿಗೆ. 20 ವರ್ಷ ಆಗ್ತಾ ಡ್ರಾ ಮಾಡು, ಯಾರ ಹೆಲ್ಪ್ ಇಲ್ಲದೆ ಅವಳ ವಿದ್ಯೆ ಆಗ್ತದೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಸಾಲ್ವ್ ಆಯ್ತು. ಇದಕ್ಕೋಸ್ಕರ ಏನು ಕೊಲ್ಲಾಪುರಕ್ಕೆ ಹೋಗಿ ಬಸ್ ಚಾರ್ಜ್ ಹಾಳು ಮಾಡೋದು ಬೇಡ, ಯಾರ ತಲೆ ಒಡಿಬೇಡ, ತಿರುಪತಿಗೆ ಹೋಗೋದು ಬೇಡ. ಯಾಕೆ ಅರ್ಧ ದುಡ್ಡು ಹಾಕೋದು ಹೆದರಿಯಲ್ಲ ಅವನಿಗೆ, ನನಗೆ ತೊಂದರೆ ಮಾಡ್ದಿರು. ಸೌತ್ ಕೇಂದ್ರದಲ್ಲಿ ಜೋರುಂಟು, ಇಲ್ಲಿ ಇನ್ನೊಂದು ರೋಗ ಉಂಟು. ನಾವು ನೋಡಿದಾಗೆ ಬಿಳಿ ಶರ್ಟಿಗೆ 1,000 ರೂಪಾಯಿ ನೋಟ್ ಇಡು, ಕೈ ತುಂಬ ರಿಂಗ್ ಹಾಕೋದು, ಅದು ಗೋಲ್ಡ ಉಮಾ ಗೋಲ್ಡ ನಮಗೆ ಇವತ್ತು ಗೊತ್ತಿಲ್ಲ. ಕೇಳ್ತೀವಿ ಅಂದ್ರೆ ಯಾರಿಗೆ ತೋರಿಸ್ಲಿಕ್ಕಂತೆ? ನಾವು ನೋಡಿದೆ ಅವರ ಮೇಲೆ ಬರ್ತಾರೆ, ಇದೇ ಎಲ್ಲ ಎಲ್ಲ ಬೇಜಾರಾಗಬಾರ್ದು. ಅದಕ್ಕೆ ಹೇಳಿದ್ದು ನೀ ಮಾರಿಯನ್ನು ಕರಿಬೇಕಾದ್ರೆ ಅವ್ರಿಗೆ ಕೇಳಬೇಕಿತ್ತು, ಬೇಕಾ ನಿಮ್ಮ ಊರಿಗೆ ಮೆರವಣಿಗೆ ಮಾರಿನೇ ಕರೆದಿದ್ದೀಗ. ಕರಿಬೇಕಾದ್ರೆ ಯೋಚನೆ ಮಾಡಬೇಕಿತ್ತು, ಅದಕ್ಕೆ ಕೇಳಿದ್ದು ಮಾತಾಡ್ಬೋದಾ ಅಂತ. ಕೈ ಎತ್ತು ಒಪ್ಪಿಗೆ ಕೊಟ್ಟಿದ್ದೀರಿ, ನಿಲ್ಸುದ ಮಾತು ಹಾಗಿದ್ರೆ ಮಾತಾಡ್ತದೆ, ಕಲ್ಲು ಬೀಳುವುದಿಲ್ಲ ಅಂತ ಗ್ಯಾರಂಟಿ. ಮೊದಲೇ ಬೌನ್ಸರ್ ಇಲ್ಲ ನಮಗೆ ಅಲ್ವಾ. ನಾವು ಮೊನ್ನೆ ಒಬ್ರಿಗೆ ಕೇಳಿತ್ತು ಎಸ್ಕೌರ್ಟ್ ಹಾಕಬೇಕು ಅಂದಾಗ ಸ್ಪೀಕರಿಗೆ, ಅಲ್ಲ ನಾನೇ ಒಂದು ಲಗೇಜು, ನಂಗೆ ಇನ್ನೆರಡು ಲಗೇಜು ಅಂತ. ಅವು ಬೈಕೋಳ್ತಾ ನಿಂತಿರ್ತಾವೆ, ಸ್ವಾಮಿಗಳ ಎದುರುಗಡೆ ಹೋಗೋ ಪೊಲೀಸ್ ಎಲ್ಲ ಖುಷಿ ಇಲ್ಲ, ಮನೆ ಬಿಟ್ಟು ರೌಂಡ್ ಹಾಕ್ತಿರ್ತಾರೆ, ಬೈಕೊಳ್ತಿರ್ತಾರೆ ಅವ್ರು. ಮಿನಿಸ್ಟರ್ಗಳು, CM ಪಾಪ ಅವ್ರಿಗೆ ಅವರವರ ಮನೆ ಇದೆ, ಒಬ್ಬರು ಯಾರು ಆಫೀಸರ್ ಬಂದರೆ, CM ಬಂದರೆ ಎಲ್ಲರೂ ಬರಬೇಕು ಅವರನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ. ಯಮ ಬಂದು ಪ್ರಾಣ ತೊಗೊಂಡೋಗೋದು ರೌಡಿಗಳೆಲ್ಲ. ನಾವು ಕೇಳಿದ ಅನ್ನ ಭಯ, ಪ್ರಾಣ ಭಯ, ನಾಳೆ ಭಯ, ಎಲ್ಲರಿಗುಂಟು ಈ ಭಯ. ಅದಕ್ಕೆ ಒದ್ದಾಡೋದು ಮಗು, ತಾಯಿ ತಾಯಿ ಮಗು ಪ್ರೀತಿ ಮಾಡೋದು ನಮಗೆ ಗೊತ್ತು. 20 ವರ್ಷ ಆದರೆ ನನ್ನನ್ನು ನೋಡ್ಕೊಳ್ಳಿ, ಅವನು ನೋಡ್ಕೊಳ್ತಾನೆ ಅವನ ಗರ್ಲ್ಫ್ರೆಂಡನ್ನಷ್ಟೆ. ಅಮ್ಮ ಮಮ್ಮಿ ಈಕ್ವಲ್ ಟು ಡಮ್ಮಿ ಅಂತ. ಮದುವೆ ದಿನ ಏನು ಹೀಗೆ ಒಪ್ಪಿಕೊಳ್ಳೋದೇನು ಈ ಅಪ್ಪ ದೇವರೇ? ಮೊನ್ನೆ ನಿಮ್ಮ ಆಶ್ರಮದ ಗೇಟಿಗೆ ಶೇಡ್ ನೈಟ್ ಹಾಕಿದ್ದೆ, ಯಾಕೆ ಎಂಥ ಹೈಡ್ರಾಮ. ಹಳ್ಳಿಗಳಲ್ಲಿ ಸ್ವಲ್ಪ ಕಮ್ಮಿ ಇದೆ ಬಚ್ಚಾವ್, ಸಿಟಿಯಲ್ಲಂತೂ ಫುಲ್ ಡ್ರಾಮ. ಮಚ್ಚಾವ್ ನನ್ನ ಹತ್ರ ದುಡ್ಡಿರಲಿಲ್ಲ ಕಣು ಅಂತ ಇಲ್ಲಿ ಬಿಡುತ್ತೆ. ಇನ್ನಿನ ದಿನ 5,000 ರೂಪಾಯಿ ಇತ್ತವನ ಕೊಡೋಕ್ಕೆ ರೋಗ, ಹೆದರಿಕೆ, ಅವ್ನು ಕೊಟ್ಟರೆ ವಾಪಸ್ ಕೊಡಲ್ಲ ಅಂತ. ಅಷ್ಟು ಪ್ರೀತಿ ಇದ್ದರೆ ಆ ಫ್ರೆಂಡಿಗೆ ಹೇಳಬೇಕು, ನಿನ್ನ ನನ್ನ ಹತ್ರ ದುಡ್ಡಿದೆ, ನಿನಗೆ ಕೊಡಲ್ಲ, ನೀನು ವಾಪಸ್ ಕೊಡಲ್ಲ ಅಂತ. ಅದು ಸತ್ಯನಿಷ್ಠೆ. ಇಲ್ಲ ನನ್ನ ಹತ್ರ ಇದೆ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಅದರಲ್ಲಿ ನಾಟಕ ಮಾಡೋದು ಯಾಕೆ? ನಮಗೆ ಸತ್ಯ ಹೇಳೋದು ಗೊತ್ತಿಲ್ಲ, ಅದು ಗೊತ್ತಾದರೆ ಯಾವ ಭಯವೂ ಇಲ್ಲ. ಈಗ ಸುಭಾಷ್ ಅಲ್ಲಿ ಮೇಲೆ ಕರೆದಾಗ ಕೆಳಕೂತಿದ್ದೆ ಯಾಕೆ ನಮಗೆ ಗೊತ್ತಾಗಲಿ, ಯಾಕೆ ಅವನಿಗೊಂದುಂಟು. ನಾವು ಕೇಳೋದು, ನಾವು ಅವಳಿಗೆ ಅವನಿಗೆ ಕೇಳಿದ್ದು, ನೀನು ಹಳೇದೆಲ್ಲ ತೆಗಿಯಪ್ಪ, ಪಾಸ್ಟ್ ಈಸ್ ವೇಸ್ಟ್ ಅಂತ. ನೀನು ಮಾಡಿದ ಒಳ್ಳೆ ಕೆಲಸ ಒಬ್ಬ ಕುಂದಾಪುರದಲ್ಲಿ ಮಾಡಿದರೆ ತಂದು ನಿಲ್ಲಿಸು ನಮ್ಮ ಎದುರುಗಡೆ. ಸುಮಾರು ಕೋಟ್ಯಾಧಿಪತಿಗಳಿದ್ದಾರೆ, ಎಲ್ಲ ನಮಗೆ ಪರಿಚಯ ಇದ್ದವರೇ, ಹೆಸರು ಬೇಡ ತೆಗೆದ್ರೆ ಮತ್ತೆ ನಾಳೆ ನೋವಾದಿತ್ತವ್ರು. ಇಲ್ಲ ಇಲ್ಲಿ ಕೋಟಿಗಟ್ಟಲೆ ಎಲ್ಲರ ಹತ್ರ ಮಾಡಲಿ, ಅವನು ಮಾಡಿದಾಗೆ ತಿಂಗಳಿಗೆ ಹಂಚ್ತಾನಲ್ಲ 5-5 ಮಾಂಗಲ್ಯ ಸರ ಹಂಚ್ರಿ. ಏನು ಈಗ ಒಬ್ಬ ಗುರುಗಳು ಸಿಗ್ತಾನೆ ಜಗತ್ತಿಗೆ ಗುರು ಆದವನು ಅಂತ, ನಾವಂಥದ್ದೆಲ್ಲ ಅಲ್ಲ, ಅವ ಹೇಳಿದ್ದ ಅಷ್ಟೆ. ರಥಗಳಲ್ಲಿ ಶ್ರೇಷ್ಠವಾದ ರಥ ಯಾವುದು? ನಿಮ್ದು ಸುಮಾರು ರಥ ಇದೆಯಲ್ಲ. ಸತ್ಯವ್ರತ ಅಂತ, ಸತ್ಯವನ್ನು ಮಾತಾಡು, ಸತ್ಯದಲ್ಲಿ ಹೇಳಿದಾಗೆ ಬದುಕು, ನಾಟಕ ಹೊಡಿಬೇಡ ಅಂತ.
ಹಾಗೆ ಬದುಕಲಿ ಗಂಡ ಹೆಂಡತಿ, ನೀ ನನ್ನ ಪ್ರಾಣ ಅಂತ ಸುಳ್ಳು ಹೇಳುದು ಯಾಕೆ? ಗಂಡನಿಗುಂಟು ಮದುವೆ ಆದ್ಮೇಲೆ ಕಾಪಿ ಕುಡಿಲಿಕ್ಕೆ ಬಿಡುವುದಿಲ್ಲ, ಪೆಗ್ಗೊಡಿಲಿಕ್ಕೆ ಬಿಡುವುದಿಲ್ಲ, ಒಳಗೆ ಬೈಕೊಳ್ತಾರೆ ನೀ ನನ್ನ ಪ್ರಾಣ ಹಿಂಡವಳು ಅಂತ ಹೇಳುದಿಲ್ಲ, ಅವ ಪ್ರಾಣಕ್ಕೆ ನಿಲ್ಲಿಸ್ತಾನೆ. ಹೇಳಬೇಕು, ನಾವ್ ಹೇಳುತ್ತೆ ಡೈವರ್ಸ್ ಆಗೋದು ಒಬ್ಬರ ಸ್ಪೇಸ್ಗೆ ಇನ್ನೊಬ್ರು ಕೈ ಹಾಕಿದ್ರು. ಆಸೆಗಳನ್ನ ಪರಮಾತ್ಮನೇ ಸೃಷ್ಟಿ ಮಾಡಿ ಭೋಗವನ್ನ ಇಟ್ಟಿದ್ದ ಅವನೇ, ಅದಕ್ಕೆ ಲಿಮಿಟೇಷನ್ ಹಾಕಿದ್ದಾನೆ, ಅದಕ್ಕೆ ಕಾನೂನು ಅಂತ ಹೇಳು. ಈಗ ಅದೆಲ್ಲುಂಟು, ಮದುವೆ ಅನ್ನೋದು ಬರೀ ನಾಟಕ. ಅವಳು ಮಾರನೇ ದಿನ ತಾಳಿ ಬೀಚ ಇಟ್ಕೊಂಡು ಹೋಗ್ತಿರ್ತಾಳೆ ಮ್ಯಾಚಿಂಗ್, ಆ ತಾಳಿಯನ್ನು ದೇವಿ ಹತ್ರ ಪೂಜೆ ಮಾಡುದು, ಅದ ಮೇಲೆ ಕಾಲುಂಗ್ರ ಎಲ್ಲ ಕಳೆದೋಗಿದೆ ಈಗ ಹಿಂದೂಗಳಲ್ಲಿ. ಮತ್ತೆ ಹೇಳುದು, ಐ ಆಮ್ ಹಿಂದೂ, ಬಾವುಟ ಆರಿಸಿದ್ರೆ ಸಾಲದು, ಭಗವದ್ಗೀತೆ ಪಾರಾಯಣನು ಮಾಡಬೇಕು. ಮುಸ್ಲಿಂ ಅಂತ ಹೇಳೋನು ಕುರಾನ್ ಓದ್ತಾಳೆ, ಪ್ರತಿ ಶುಕ್ರವಾರ ಪ್ರಾರ್ಥನೆ ಮಾಡ್ತಾನೆ. ಕ್ರಿಶ್ಚಿಯನ್ ಅಂತ ಹೇಳೋನು ಪ್ರತಿನಿತ್ಯ ರಾತ್ರಿ ಬೈಬಲ್ ಓದ್ತಾನೆ. ಹಿಂದೂಗಳಲ್ಲಿ ಒಂದು ಕ್ರಮ ಉಂಟು, ನಾವು TV9 ನೋಡಿ ಮಲಗೋದು, ಯಾರ ಮನೇಲಿ ರೇಪ್ ಆಗಿದೆ ಯಾರ ಮನೇಲಿ ಒಳ್ಳೇದು ನೋಡೋದಿಲ್ಲ. ಪಶೆ ಚಂದನ ಎಲ್ಲ ಯಾರು ನೋಡ್ತಾನೆ ಅಲ್ವಾ? ಮತ್ತೆ ಧರ್ಮ ಉಳಿಯುವುದು ಹೇಗೆ? ಮಕ್ಕಳಿಗೆ ಉಪದೇಶ ಮಾಡುದು, ಲಂಚ ತಗೊಳ್ಬೇಡ, ಸುಳ್ಳು ಹೇಳ್ಬೇಡ ಅಂತ. ಅಪ್ಪ ಆಫೀಸಲ್ಲಿ ಲಂಚ ತಗೊಂಡು ಮನೇಲಿ ಅವನ ಎದುರುಗಡೆ ತಗೊಳ್ತಿದ್ರೆ ಅವ ಕೇಳ್ತಾನೆ, ನಮ್ಮಪ್ಪ ಸುಳ್ಳು ಹೇಳುದ್ರಲ್ಲಿ ಫೇಮಸ್ ಅಂತ. ಅವನು ಹೇಳ್ತಾನೆ ಸುಳ್ಳು ಹೇಳುದೇ ಧರ್ಮ ಅಂತ. ಆಸ್ತಿಗೋಸ್ಕರ ಗಲಾಟೆ ಕುಸ್ತಿ ಕೊಲೆ ಎಲ್ಲ ಆಗುತ್ತಲ್ಲ, ಅಣ್ಣ ತಮ್ಮ ಅನ್ನೋದು ಯಾಕೆ? ಶತ್ರುಗಳಂತಾನೆ ಒಪ್ಪಿಕೊಳ್ಳಿ. ಇವತ್ತೊಬ್ರು ಹೇಳಿದ್ ಶಂಕರ್ ನಾರಾಯಣದ ಕಲ್ಲು ಕುಟ್ಕಕ್ಕೆ ಹೊಯ್ಲು ಕೊಟ್ಟಿದ್ದೀನಿ ಅಂತ. ಅಗೋ ರಾಮ, ನಾವ್ ಹೇಳಿದ್ ಹೈಕೋರ್ಟಿನ ಕೇಸೇ ಸುಮಾರು ಬಿದ್ದಿದೆ. ನಮ್ಮಲ್ಲಿ ನಮ್ಮ ಮೇಲೆ ನಂಬಿಕೆ ಇಲ್ಲ, ದೇವ್ರ ಮೇಲೆ ಅಂತೂ ಶುದ್ಧ ನಂಬಿಕೆ ಇಲ್ಲ. ದೇವ್ರು ಅಂದ್ರೆ ಏನು ಅಂತಾನು ಗೊತ್ತಿಲ್ಲ, ಅದರ ತೊಂದರೆ ಈಗ ಆಗ್ತಿರು. ವಾಸ್ತು ನೋಡ್ಲಿಕ್ಕೆ ಹೋಗುದು, ವಾಸ್ತವ ಒಪ್ಕೊಂಡ್ರೆ ಏನಾಗ್ತದೆ? ವಾಸ್ತು ಯಾಕೆ ಬೇಕು ಮನೇಲಿ ಅಂತ? ಗ್ಲಾಸ್ ಈಗ ಹಾಕಿದ್ರೆ ಮನೆ ಸರಿ ಹೋಗುತ್ತೆ, ಹಾಕ್ಲಿ ಹಾಗಾದ್ರೆ ಆ ಪಾಕಿಸ್ತಾನದ ಬಾಗಿಲಿಗೆ ಹಾಕಿ, ಅದ್ ನಾನ್ ದುಡ್ಡು ಕೊಡ್ತೀನಿ ನೋಡುವ. ಉಗ್ರಗಾಮಿಗಳೆಲ್ಲ ಕಮ್ಮಿ ಆಗ್ತಾರೆ. TV ಹೇಳಿ ಆಯ್ತಲ್ಲ ಇದು ಗುರುಜಿ, ನಾನು ಇದು ಹಾಕಿದ ಮೇಲೆ ಮನೆಗೇನು ಆಗಿದೆ ಎಂತ ಆಗ್ಲಿಲ್ಲ, ಅವ ಅಡ್ವರ್ಟೈಸ್ಮೆಂಟಿಗೆ ದುಡ್ಡು ಕೊಟ್ಟಿರ್ತಾನೆ. TV ಬರೋ ಎಲ್ಲ ಜ್ಯೋತಿಷರು ದುಡ್ಡು ಕೊಡ್ತಾರಾ ಇಲ್ವಾ ಚಾನಲ್ಗೆ? ಚಾನಲ್ ಅವ್ರು ಇದ್ದಾನಿಲ್ಲ, ನಿಮ್ಮ ತಲೆಯಲ್ಲೆಲ್ಲ ಇದೆ ಹೆಂಗಸರಿಗೆ ಅವರೇ ಕರೆಯೋದು ಒಂದು ಶೇ, ಅವ್ರಾಗೆ ಕೂತ್ಕೊಳ್ಳೋದು. ಮತ್ತೆ ಕೆಳಗಡೆ ಪರ್ಸ್ನಲ್ ಭೇಟಿಗೆ ನಂಬರ್ ಉಂಟು ಅಂತ. ನಮ್ಮ ಹೆಂಗಸರಿಗೆ ಸ್ವಂತ ಅತ್ತೆಗೆ ಮಾತ್ರ ಕೊಡಿಸಿದ್ರೆ ಈಗಿನ ಹುಡುಗರಿಗೆ ಕಷ್ಟ. ವಯಸ್ಸಾದವರನ್ನ ನೋಡ್ಕೊಂಡ್ರೆ ಅಪ್ಪನ ನೀನ್ ನೋಡ್ಕೊ, ಅಮ್ಮನ್ ನಾನ್ ನೋಡ್ಕೊಳ್ತೀನಿ ಎಂತ ಅಂತೆ? ಅರ್ಧ ಭಾಗ ಮಾಡ್ಲಿಕ್ಕೆ ಎಂತ ಅದು ಮುಖ್ಯ ಪ್ರಾಣ ಅಂತವ? ಅವಳು ಮಾಡ್ಬೇಕಿತ್ತು, 6 ತಿಂಗಳು ನಿಂಗೆ ಹಾಲು ಕೊಡ್ತೀನಿ, 6 ತಿಂಗಳು ನೀನ್ ನೀರು ಕುಡಿ ಅಂತ ತಾಯಿ ಮಾಡಿದ್ರೆ ಬುದ್ಧಿ ಬರ್ತಿತ್ತು ಮಕ್ಳಿಗೆ. ಮತ್ತೆ ಹೇಳುದು ಮದರ್ಸ್ ಡೇ ತಗ ಅಲ್ವಾ? ಸತ್ತೋದ ಮೇಲೆ ಎಂತ ದಾನ ಅಂತೆ, ಆ ದಾನ ಈ ದಾನ, ದೇವರೇ ಇದ್ದಾಗ ನೀರು ಕೊಡ್ಲಿಕ್ಕೆ ಏನ್ ರೋಗ ನಮಗೆ? ವಯಸ್ ಮಗು, ಒಬ್ಬ ತಂದೆ ಮನುಷ್ಯ 2 ಸಲ ಮಗು ಆಗ್ತಾನೆ, ಒಂದು ಮಗು ಆದಾಗ ಒಂದು ವಯಸ್ಸಾದಾಗ. ಕೇಳೋದಿಷ್ಟೇ, ಮಗು ಕೇಳುದೇ ನಿಮ್ಮ ಹತ್ರ ಪ್ರೀತಿ ವಾತ್ಸಲ್ಯ ಅನ್ನ, ದುಡ್ಡು ಕೇಳುದಿಲ್ಲ. ವಯಸ್ಸಾದವ್ರು ಕೇಳೋದು ಅಷ್ಟೇ. ಅವ್ರು ಕೆಮ್ಮಿದ್ರೆ ಈಗಿನ ಹೆಂಗಸರಿಗೆ ಮೊಮ್ಮಕ್ಕಳು ಅಲರ್ಜಿ ಆಗುತ್ತೆ, ತಾತನ ಹತ್ರ ಹೋಗ್ಬೇಡ ಅಂತ. ತಾತನ ಆಸ್ತಿ ಆಗುತ್ತೆ, ಏನ್ ತೊಂದ್ರೆ? ನಮ್ಮನೆ ಹತ್ರ ಮೊನ್ನೆ ಒಬ್ರು ಸತ್ತೋದ್ರು, ಇವನು ಹೇಳ್ದ ಬಂದ ನಮ್ಮ ಸೆಕ್ರೆಟರಿ ದುಃಖದಲ್ಲಿದ್ದಾನೆ ಅಂತ. ತಮ್ಮ ತೀರೋಗಿದ್ದು, ಅಣ್ಣ ಕೂತು ಹೆಂಡತಿ ಹತ್ರ, ಅಣ್ಣ ತಮ್ಮನ ಹೆಂಡತಿ ಎದುರುಗಡೆ ಮಾತಾಡ್ತಿದ್ದ ಗೌಡ್ರವರು, ಹೆಸರು ಬೇಡ, 11ನೇ ದಿನಕ್ಕೆ ಮಟನ್ ಚಾಪ್ಸ್ ಆಗ್ಬೋದೇನು? ನೇರ ಸುಳ್ಳು ಹೆಣ್ಣಿದ್ದಲ್ಲ ಇದು. ಇವನ್ ನಂಗೆ ಹೇಳಿ ದುಃಖದಲ್ಲಿದ್ದಾನೆ, ದುಃಖದಲ್ಲಿರೋ ಹಣೆ ಬರನ. ಅವಳು 12ನೇ ದಿನಕ್ಕೆ LIC ಆಫೀಸಿಗೆ ಹೋಗ್ತಾಳೆ, ಗಂಡ ಎಷ್ಟಿಟ್ಟಿದ್ದಾನೆ. ಈ ನಾಟಕೀಯ ಬದುಕು ಎಲ್ಲಿ ತನಕ ಬದುಕ್ತಿರೋ? ವಾಸ್ತು ಹೋಮ ಅಲ್ಲ, ಸಾಕ್ಷಾತ್ ಸೃಷ್ಟಿ ಮಾಡಿದ ಬ್ರಹ್ಮ ಬಂದ್ರು ನಿಮಗೆ ಮನಃಶಾಂತಿ 100% ಸಿಗುವುದಿಲ್ಲ. ಸ್ನೇಹಿತ ಅಂದ್ರೆ ಕಿಡ್ನಿ ಕೊಟ್ಟವನ ಪ್ರಾಣ ಉಳಿಸೋನು ನಮ್ಮ ಭಾಷೆ. ದುಡ್ಡಿಂದ ಅಳಿಬೇಡ, MBA ಆದವನು ಮಾತ್ರ ಅಲ್ಲ ಫ್ರೆಂಡು, 8ನೇ ಕ್ಲಾಸ್ ಆದವನು ಫ್ರೆಂಡೆ. ಈಗ ಉಂಟ ಹುಡುಗರು ಮಾತಾಡಿಸೋದಿಲ್ಲ BCOM ಆದವನನ್ನೆಲ್ಲ, BA ಆದವನು ರಿಸೆಷನ್ ಬರಲಿ, BCOM ಆದವನ ಅಂಗಡಿ ಕೆಳಗೆ ಹೋಗ್ಬೇಕಾಗುತ್ತೆ ಕೆಲ್ಸಕ್ಕೆ. ಮತ್ತೆ ಹೇಳ್ತಾರಲ್ಲ ಏನು BCS, ಈಗ ವಾಯ್ಸ್ ಹೋಗಿದೆ, ನಾಯಿ ಸಂತೆ ಆಯ್ತು ಇಂಜಿನಿಯರಿಂಗ್ ಅಲ್ವಾ? ಒಬ್ಬ ಮಿನಿಸ್ಟರ್ ಆದ್ರೆ ಹೇಳುದಿಲ್ಲ ಜನರ ಎದುರುಗಡೆ ಅವನು ಹೀಗೆ ಹೋಗುದು, ಓಟ್ ಕೇಳಬೇಕಾದ್ರೆ ಅವನು ಹೀಗೆ ನಮಸ್ಕಾರ. ನಾವಿವತ್ತು ಅದಕ್ಕೆ ಅಲ್ಲಿ ರೋಡಲ್ಲಿ ಮಾಡಲಿ. ನಾನು ಆ ನಾಟಕದ ಬದುಕು ಬದುಕಲಿಕ್ಕೆ ನನಗೆ ಇಷ್ಟ ಇಲ್ಲ, ಅದಕ್ಕೆ ಮಾಡಲಿಲ್ಲ.
ಯಾಕೆ ನಾನು ದೊಡ್ಡ ಜನನೂ ಅಲ್ಲ, ನಿಮ್ಮ ನಮಸ್ಕಾರವೂ ನಾನು ತಗೊಳ್ಳಿಲ್ಲ. ಸುಭಾಷನ ಹತ್ರ ಮಾತಾಡ್ತಾ ಬರ್ತಾ ಇದ್ದೆ. ಯಾಕೆ ನಮಸ್ಕಾರ ತಗೊಳ್ಬೇಕಾದ್ರೆ ನಿಮಗೇನಾದ್ರು ಉಪಕಾರ ಮಾಡಿರ್ಬೇಕು, ಏನೂ ಮಾಡಲಿಲ್ಲ ನಾನು. ಇವತ್ತು ಬಿಟ್ಟು ಒಂದು ಟ್ರಿಪ್ ಹೊಡೆದಿದ್ದೆ ಅಲ್ಲಿಂದ ಇಲ್ಲಿ ತನಕ. ನಾವೇ ಸೆಕ್ರೆಟ್ರಿ ಹತ್ರ ಹೆಸಗೆ ಆಗ್ತದೆ ಹೇಳಿತೀನಿ ಗಾಡಿಯಿಂದ. ಅವರೆಲ್ಲ ಹೆಂಗಸರು, ನನ್ನ ತಾಯಿಗಿಂತ ವಯಸ್ಸಾದವರು ಬರಿಕಾಲಲ್ಲಿ ನಡೀತಾ ಇದ್ದಾರೆ, ನಾನೊಂದು ಹೀರೋ ತರ ಹೀಗೆ ಕುತ್ಕೊಳ್ಳೋದು ಎಷ್ಟು ಸರಿ. ಮತ್ತೆ ಇವರೆಲ್ಲ ಹೇಳಿದ್ರು ಇಳಿಬೇಡಿ, ಇದು ನಿಮಗೆ ಮೆರವಣಿಗೆ ಅಂತ ಮಾಡಿದ್ದು. ಅವಾಗ ಫೀಲ್ ಮಾಡಿಕೊಂಡೆ, ಇವತ್ತು ನಾನು ಬಕ್ರಿ ಇದು ಕುರಿ. ಕುರಿಗೂ ಹಾಗೆ ಅಲ್ಲ, ನಿಮ್ಮ ಮಾರಿ ಹರಕೆಯಲ್ಲಿ ಕೋಲದ ಹರಕೆಯಲ್ಲಿ ಮಾಡ್ತಾರಲ್ಲ, ಬ್ಯಾಂಡ್ ಸೆಟ್ ಸಮೇತ ಕರ್ಕೊಂಡು ಕುರಿ ತಿಳ್ಕೊಳ್ಳೋದು ಭಾರಿ ಖುಷಿ. ಹೀಗೆ ಹೀಗೆ ಹೀಗೆಲ್ಲ ಮಾಡಿ ಹೋಗ್ತದೆ. ಗೊತ್ತಿಲ್ಲ ಕುರಿಗೆ, ಸ್ವಲ್ಪತ್ತಿಗೆ ಪಾತ್ರೆಯಲ್ಲಿ ಬೇಯ್ತೀನಿ ಅಲ್ವಾ. ಎಷ್ಟು ಜನ ನಮ್ಮನ್ನು ಹಿಂದಿಂದ ಬೈಕೊಳ್ತಿರ್ತಾರೋ ಯಾರಿಗೂ ಗೊತ್ತು. ತಪ್ಪು ಮಾಡಿದವರಿಗೆ ನಮ್ಮನ್ನು ಕಂಡ್ರೆ ಆಗೋದಿಲ್ಲ, ಮಡಿವಂತಿಕೆ ಅವರಿಗೆ ನಮ್ಮನ್ನು ಕಂಡ್ರೆ ಆಗೋದಿಲ್ಲ. ನಾವೇಳಿ ನಿಜವಾದ ಹಿಂದೂ ನನ್ನನ್ನು ದ್ವೇಷ ಮಾಡುವುದಿಲ್ಲ, ನಿಜವಾದ ಮುಸ್ಲಿಮು ನನ್ನನ್ನು ದ್ವೇಷ ಮಾಡುವುದಿಲ್ಲ, ನಿಜವಾದ ಕ್ರಿಶ್ಚಿಯನ್ನು ದ್ವೇಷ ಮಾಡುವುದಿಲ್ಲ, ನಿಜವಾದ ಮನುಷ್ಯನು ದ್ವೇಷ ಮಾಡುವುದಿಲ್ಲ. ನಮ್ಮನ್ನು ದ್ವೇಷ ಮಾಡೋರು ಎಡಬಿಡಂಗಿಯಾದವರು ಮಾಡ್ತಾರೆ. ಯಾಕೆ ಅವರು ಬೇಳೆ ಬೇಯಿಸ್ಕೊಳ್ಳಿಕ್ಕಲ್ಲ ಜಾತಿ ಹುಟ್ಟಾಕಿದ್ದು. ಜಾತಿ ಹುಟ್ಟಾಕಿಲ್ಲ ಅಂದರೆ ಜಾತಿಗೆ ಅಧ್ಯಕ್ಷ ಇಲ್ಲ, ಸೆಕ್ರೆಟರಿ ಇಲ್ಲ, ಅವನು ಬೇಳೆ ಬೇಯೋದಿಲ್ಲ. ಇವನು ಹೋಗೋದು ಸಿ ಎಂ ಆಫೀಸಿಗೆ, ನಾನು ಈ ಜಾತಿಯ ಅಧ್ಯಕ್ಷ ಬಂದಿದ್ದೀನಿ ಅಂತ. ಇವ ಆ ಜಾತಿ ಏನೂ ಮಾಡಿರೋದಿಲ್ಲ. ನಡೀತುಂಟಲ್ಲ ಸೊಸೈಟಿಯಲ್ಲಿ ಸಂಘಟನೆ ಅಂತ ಹೇಳ್ತೀವಿ. ಸತ್ಯ ಇಲ್ಲದ ಸಂಘ ಹೆಚ್ಚು ದಿನ ನಿಲ್ಲುವುದಿಲ್ಲ, ಬರ್ಕೊಳ್ಳಿಬೇಕಾದ್ರೆ. ಸತ್ಯ ಇಲ್ಲದ ಸಂಸಾರ ನಿಲ್ಲುವುದಿಲ್ಲ, ಹಾಗಾಗಿ ಫ್ರೆಂಡ್ಶಿಪ್ಗಳು ಬ್ರೇಕ್ ಆಗ್ತಾ ಇರೋದು. ಲವ್ ಬ್ರೇಕೇಜ್ ಆಗೋದು ಯಾಕೆ? ಇವನು ಹೇಳು ಚಿನ್ನ ನೀನು ಐಶ್ವರ್ಯ ಇದ್ದಾಗಿದ್ದಿ, ನಿಜ ಇಲ್ಲ. ಅವಳ ಜೊತೆಗೆ ಒಂದು ರೊಮ್ಯಾನ್ಸ್ ಮಾಡ್ಲಿಕ್ಕೆ ಇವ ರೀಲ್ ಬಿಟ್ಟಿದ್ದು ಕಟು ಸತ್ಯ ಇದೆ. ಅವನು ಹೇಳೋದು ನೀನು ತುಂಬ ಚೆನ್ನಾಗಿದ್ದಿ ಅಂತ ರೀಲೇ ಬಿಡೋದು. ಇಬ್ರು ನೋಡಿದ್ರೆ ಕನ್ನಡಿ ಹಿಡಿದ್ರೆ ಕಾಗೆ, ಇನ್ನೊಂದು ಕೋಗಿಲೆ ಕಪ್ಪೆ. ಅವಳು ಸ್ವಲ್ಪ ನಿಧಾನ ಮಾತಾಡಿರ್ತಾಳೆ ಹುಡುಗಿ, ಅವಳು ಕೋಗಿಲೆ ವಯಸ್ಸು ಅಲ್ವಾ. ಯಾರು ಪ್ರವಚನ ಕೊಟ್ಟರೆ ನಮ್ಮ ಹೆಂಗಸರೆ, ನಾವೆಲ್ಲರೂ ಒಂದಿಷ್ಟು ಗಡ್ಡ ಒಂದಿಷ್ಟು ರುದ್ರಾಕ್ಷಿ ಹಾಕಿದ್ರೆ ಅಡ್ಡಡ್ಡ ಬೀಳ್ತಾ ಇದ್ರು. ಇನ್ನೊಬ್ಬರಿಗೆ ಅಡ್ಡ ಬೀಳ್ಬೇಕಾದ್ರೆ ಥಿಂಕ್ ಮಾಡಿ, ಯಾಕೆ ಬೀಳಬೇಕು, ಅವನೇನು ನಾನೇನು, ನಾನು ಯಾಕೆ ನಮಸ್ಕಾರ ಮಾಡಬೇಕು. ನಾವು ಪೂಜೆ ಮಾಡೋರಿಗೆ ಕೇಳು, ಪೂಜೆ ಅಂದರೆ ಏನು, ಪೂಜೆ ಯಾಕೆ ಮಾಡಬೇಕು, ಪೂಜೆ ಮಾಡಿದರೆ ಏನಾಗ್ತದೆ ತಿಳ್ಕೊಂಡು ಮಾಡಿ, ಉದ್ಧಾರ ಆಗ್ತೀರಿ. ನಾವು ಮೊನ್ನೆ ಇಲ್ಲಿ ಸುಮಾರು ಜೋರುಂಟಲ್ಲ, ಎಂಥದ್ದು ನಾಗಮಂಡಲ, ಒಂದೂವರೆ ಎರಡೂವರೆ ಕೋಟಿ ಖರ್ಚು ಮಾಡೋದು. ರೋಡ್ ಮಾಡಬಾರ್ದಂತ ಜನರಿಗೆ, ಅಷ್ಟು ಹಿಂಗಾರ ತಂದು ಬೇಜಾರಾದರೂ ತೊಂದರೆ ಇಲ್ಲ. ನಾಗಮಂಡಲದವರು ನಾಗಪಾತ್ರಿ ಅವರಿಗೆ ಕೀಳಬೇಡಿ ಮನುಷ್ಯರದನ್ನು ಕಣ್ಣೀರನ್ನು. ಆ ದೇವರುಗಳು ಹಿಂಗಾರ ಈಗ ಹೊಡ್ಕೊಳ್ಳೋದು, ಅದನ್ನು ಬೆಳಿಲಿಕ್ಕೆ 6 ತಿಂಗಳು ಬೇಕಾ ರೈತರಿಗೆ, ಸ್ವಯ ಇಲ್ಲ ಅಂತ. ಅದನ್ನು ನೋಡ್ಲಿಕ್ಕೆ ಒಂದು ಗುಂಪು, ಆ ಪಾತ್ರೆಗೆ ಇಷ್ಟಿಷ್ಟು ಚಿನ್ನ ಹಾಕ್ಬೇಕಂತ. ಯಾವ ಸುಬ್ರಹ್ಮಣ್ಯ ಬಂದು ಹೇಳಿದ್ದಾನೆ ಹಾಗೆ? ಸುಬ್ರಹ್ಮಣ್ಯ ಬಂದಿದ್ದ ಅರುಣಾಚಲಕ್ಕೆ ರಮಣ ಮಹರ್ಷಿಯಾಗಿ, ಲಂಗೋಟಿ ಹಾಕೊಂಡಿದ್ದ ಅಷ್ಟೆ. ಅವನ ಹೆಸರೇಳಿ ನಾಟಕ ಆಡಿದ್ರೆ ಸರಿ ಇರಲ್ಲ, ಬರ್ಕೊಳ್ಳಿ, ವಾರ್ನಿಂಗ್ ಇದು. ನಾನು ಮನುಷ್ಯರು ಮಾತಾಡ್ಲಿಕ್ಕೂ ನಾವು ಮಾತಾಡ್ಲಿಕ್ಕೂ ಬೇರೆ ಇದೆ ಕತೆ. ಉಂಟಲ್ಲ ಅದು ಭೂತಕೋಲ ಅಂತ ಇನ್ನೊಂದು. ನಾವು ಕೇಳಿದ್ದು ಬ್ರಾಹ್ಮಿಣ ಮನೆಯಲ್ಲಿ ಪಂದ್ರುಳ್ಳಿಗೆ ಇಡ್ಲಿ ಸಾಂಬಾರೆಲ್ಲ ಆಗ್ತದೆ, ಅದು ಶೆಟ್ರ ಮನೆಗೆ ಹೋದ ತಕ್ಷಣ ಕೋರಿ. ಅದೇಗೆ ಪಂದ್ರುಳ್ಳಿ ಸಡನ್ ಅನ್ಯನ್ ಅಂತ ಚೇಂಜ್ ಆಗಿತ್ತು. ದೇವರಿರುವುದು ನಮ್ಮಲ್ಲಿ ಶ್ರದ್ಧೆ ತರಿಸ್ಲಿಕ್ಕೆ, ಅಂಧವಿಶ್ವಾಸಗಳಿಗಲ್ಲ. ಆಚರಣೆಗೆ ನಮ್ದು ನಮಸ್ಕಾರ ಹಿಂದಿಂದ ನಡೆಸ್ಕೊಂಬಂದಿದ್ದು, ಯಕ್ಷಗಾನ ಅದೆಲ್ಲ ಹಿಂದಿನ ಕಲೆ. ಆದರೆ ಅದನ್ನೆಲ್ಲ ಹಿಡ್ಕೊಂಡು ವ್ಯಾಪಾರ ಮಾಡಿದರೆ ಸರಿ ಇರಲ್ಲ, ಪರಮಾತ್ಮ ಹಾಕಿ ತುಪ್ತಾನೆ. ಯಾರ ಕಣ್ಣಾರು ಕಣ್ಣು ಮುಚ್ಚಿಸ್ಬೋದು, ಭಗವಂತನಿಗೆ ಕಣ್ಣು ಮುಚ್ಚಿಸ್ತೀನಿ ಅಂದರೆ ಸಾಧ್ಯ ಇಲ್ಲ. ಸೃಷ್ಟಿ ಇರೋದು ಎಷ್ಟು ಸತ್ಯವೋ, ಸೃಷ್ಟಿಕರ್ತ ಇರೋದು ಅಷ್ಟೇ ಸತ್ಯ. ಎಚ್ಚರ ಇರಲಿ, ಪ್ರೂಫ್ ಬೇಕಾ? ನಾವಲ್ಲಿ ಮಾತಾಡೋ ಮೊದಲು ಅಮ್ಮನವ್ರ ಹತ್ರ ಹೋಗಿ ಹೇಳಿತ್ತು, ನನಗೇನು ಗೊತ್ತಿಲ್ಲ, ನೀನು ವಾಗ್ದೇವಿ, ಮಾತಾಡು ಅಂದರೆ ಮಾತಾಡ್ತೀನಿ, ನೀನು ನನಗೆ ಪ್ರೂಫ್ ಕೊಡು. ಅವಳ ಹಿಂಗಾರ ಬಿದ್ದಮೇಲೆ ನಾವು ಮಾತಾಡ್ಲಿಕ್ಕೆ ಬಂತು. ಬೀಳಲಿಲ್ಲ ಅಂದರೆ ದೇವರಾಣೆ ಮಾತಾಡ್ತಿರ್ಲಿ. ಹಾಗಾದ್ರೆ ಅಲ್ಲಿ ಕಲ್ಲಿದೆಯಾ? ಅಮ್ಮನವರಿದ್ದಾನ? ಅವಳ ಹತ್ರ ಹೋಗಿ ಮಾತಾಡ್ಬೋದಲ್ಲ. ಜ್ಯೋತಿಷ್ರ ಯಾಕೆ ನಿಮಗೆ ದುಡ್ದು ದುಡ್ಡನ್ನು ಯಾಕೆ ಹಾಳು ಮಾಡ್ತೀರಿ? ಮಕ್ಕಳಿಗೆ ವಿದ್ಯೆ ಇಲ್ಲ, ಸರಿ ಕೂತು ಓದಿಸಿ, ಆಸ್ತಿ ಇಡಬೇಡಿ, ಆಸ್ತಿ ಮಾಡಿಯೇ ಮಕ್ಕಳು ಹಾಳಾಗಿದ್ದು. ಪ್ರಾಣಿಗಳು ಆದರೂ ಮಕ್ಕಳಿಗೆ ಹಾರ್ಲಿಕ್ಕೆ ಬಂದಮೇಲೆ ಅನ್ನ ಕೊಡೋದಿಲ್ಲ. ನಮ್ಮ ಮನೇಲಿ ಮಕ್ಕಳು ಫೇಲ್ ಆದರೂ ಅಮ್ಮಂದ್ರು ಹೇಳೋದು ಏನು ತೊಂದರೆ ಇಲ್ಲ, ಈ ಕೋರ್ಸ್ ಇನ್ನಂದ್ರೆ ಇನ್ನೊಂದು ಕೋರ್ಸ್ ಹೋದ. ಅವನಿಗೆ ಶನಿ ದೋಷ, ಶನಿ ಯಾರು, ತಾಯಿನೇ.
ನನ್ನ ಮಗ ಮ್ಯಾಥ್ಸ್ ಫೇಲ್ ಆದ, ಓದ್ದೆ, ವಾಟ್ಸಪ್ ಇಟ್ಕೊಂಡು ಪಬ್ಜಿ ಆಡ್ದ ಅಂತ ಹೇಳೋದಿಲ್ಲ. ಹೇಳೋ ಕತೆ ಬೇರೆ. ಅವನಿಗೆ ರಾಹು ದೋಷ ಇತ್ತಂತೆ, ಸುಬ್ರಹ್ಮಣ್ಯಕ್ಕೆ ಹೋಗ್ಲಿಕ್ಕೆ ಹೇಳಿದೆ. ಎಂತ ಸುಬ್ರಹ್ಮಣ್ಯದಲ್ಲಿ ಮ್ಯಾಥಮೆಟಿಷಿಯನ್ ಇದ್ದಾನಂತ ಅವಸ್ಥೆ. ಎಲ್ಲಿ ತನಕ ಈ ಜಾಡ್ಯ? ಮತ್ತೆ ಹೇಳೋದು, ದೇಶ ಪ್ರಜ್ವಲ ಆಗಬೇಕು. ದೇಶ ಪ್ರಜ್ವಲ, ರಾತ್ರಿ ಪೆಗ್ ಹೊಡೆದಿವ 9:00 ಇದ್ರೆ ಪ್ರಜ್ವಲ ಆಗೋದೆ ಅದು. ಇವ ಇನ್ನೊಂದು ಪೆಗ್ ಕಿಕ್ಕಿಳಿಲಿಕ್ಕೆ ಬೆಳಗ್ಗೆ ಒಂದು ಹೊಡಿಬೇಕು, ಇಲ್ಲ ಮಜ್ಜಿಗೆ ಕುಡಿಬೇಕು. ಇದು ನಮ್ಮ ಅನುಭವದ ಮಾತು. ನಮ್ಮ ಅವಸ್ಥೆ ಹೇಗಿದೆ ಅಂದ್ರೆ, 50 ಆಯುಷ್, 25 ನಿದ್ದೆಲ್ಲ ಹೋಗಿ, ಇನ್ನೊಬ್ಬರಿಗೆ ಜಾಸ್ತಿ ಇರ್ಬೋದು. ಆ 12 ಸ್ಕೂಲಲ್ಲಿ ಬುಕ್ ಓದಾಯ್ತು, ICIC ಸಿಲೆಬಸ್ ಅಲ್ಲೇ ಮಗ ಓದ್ಬೇಕು, ಯಾಕೆ ಸಿಂಧಿದನ ಆಗ್ಲಿ ಅಂತ. ಆ ಸಿಂಧಿದನಕ್ಕೆ ಕಾಡೊಳಗೆ ಬಿಟ್ರೆ ಮನೆಗೆ ಬರುದಿಲ್ಲ. ಯಾವ ಮಕ್ಕಳು ನ್ಯಾಚುರಲ್ ಆಗಿ ಬೆಳೀತಾವೆ ಅವು ಆರಾಮಿರ್ತವೆ. ನಮ್ಮ ಮಕ್ಕಳು ICIC ಮಾಮ್ ಡಸ್ಟ್ ಅಲರ್ಜಿ ಅಂತ ಹೇಳಿ ಮತ್ತೆ ಆಗದೆ ಇನ್ನೆಂತ ಆಗುತ್ತೆ. ಆ ಒಡ್ರ ಮಕ್ಕಳಿಗೆ ಒಂದು ಕಾಯಿಲೆ ಇಲ್ಲ, ಅವು ಮಣಿಪಾಲ ಕಡೆ ತಿರುಗುದು ಇಲ್ಲ, ರಾಗಿ ಕುಡಿದು ಬದುಕ್ತಾರೆ. ನಮಗೆ ಸಿರ್ಲ್ಯಾಕ್ ಆಗ್ಬೇಕು, ಎನ್ಝೈಮ್ಸ್ ಹೋಯ್ತು. ಯಾಕೆ? ನ್ಯಾಚುರಲ್ ದೇಹಕ್ಕೆ ಇನ್ನ್ಯಾಚುರಲ್ ಫುಡ್ ಕೊಟ್ರೆ ಅದು ಶರೀರ ಗಟ್ಟಿ ಇರುತ್ತ. ಸಿಂಧಿದನ ಸಾಕದವ್ರು ಇಲ್ಲಿದ್ದಾರೆ, ಶೆಟ್ರಿ ಕೇಳಿದ್ರೆ ಹೇಳ್ತಾರೆ. ನಮ್ಮ ನಾಟಿ ಹಸು ನಿನ್ನೆ ಗಂಜಿ ಕುಡಿಯುತ್ತೆ, ಏನ್ ತೊಂದರೆ ಇಲ್ಲ ಅಂತ. ಅದಕ್ಕೆ ಗಂಜಿ ಮತ್ತೆ ಉಪ್ಪಡ್ಡ ತುಳುವಲ್ಲಿ ಅದು ಸಾಕಾಗ್ತದೆ. ಹೈಬ್ರಿಡ್ಗೆ ಬಿರಿಯಾನಿ ಆಗ್ಬೇಕು ಅಲ್ವಾ? ನಮ್ಮ ಜೀವನದ ಶೈಲಿ ಎಷ್ಟು ಚೇಂಜ್ ಆಗಿದೆ, ನಾವು ಅಷ್ಟು ಹಾಳಾಗ್ತಾ ಇದ್ದೀವಿ. ಅದು ಗೊತ್ತಿಲ್ಲ ದೇವ್ರ ದಯ. ಯಾರೊಬ್ಬ ಹೀಗೆ ಮಾಡಿದ್ರೆ ಮುಳ್ಳಹಂದಿ ತರ ಎಲ್ಲ ಮಾಡಿ. ಸ್ವಂತ ಬುದ್ಧಿ ಇದ್ದ ನಾವು ಕೇಳುದು, ನಿನಗನ್ಸಿದ್ರೆ ನೀನು ಮಾಡು, ಇನ್ನೊಬ್ರಿಗೋಸ್ಕರ ಯಾಕೆ ನಿನ್ನ ನೀನು ಚೇಂಜ್ ಮಾಡ್ಕೊಳ್ತಿ? ನಮ್ಮ ಆಶ್ರಮದಲ್ಲಿ ವೆಜ್ಜು ನಾನ್ ದೇವ್ರಾಣೆ ಇಲ್ಲ. ನಾವು ಹೇಳಿದ್ವಿ, ನೋಡಪ್ಪ ಇದು ಹಣ್ಣು, ಅದ್ರ ಮೊದಲಿದ ಏನಾಗಿತ್ತು? ಹೂವಾಗಿತ್ತು, ಈಗ ಹಣ್ಣಾಯ್ತು. ಅದ್ರ ಮೊದಲು ಇದು ಮಣ್ಣಾಗಿತ್ತು. ಇದನ್ನೇ ಕುರಿ ತಿಂದು ಮಾಂಸ ಆಗತ್ತೆ, ಅದನ್ನ ತಿಂದು ಮನುಷ್ಯ ದಪ್ಪ ಆಗ್ತಾನೆ, ಮೋಷನ್ ಆಗತ್ತೆ, ಮಣ್ಣಾಗತ್ತೆ. ಒರಿಜಿನಲ್ ಇದ್ದಿದ್ದು ವೆಜ್ಜ ನಾನ್ ವೆಜ್ಜ ಮಣ್ಣಷ್ಟೆ. ಇದು ಅನುಭವ ಸತ್ಯ. ಅದನ್ನ ನಾನ್ ವೆಜ್ ವೆಜ್ ಮಾಡಿದ್ಯಾರು ನಾವೇ. ಎಲ್ಲ ವೆಜಿಟೇರಿಯನ್ನ ಎಷ್ಟು ಜಾತಿ ಇರ್ಬೋದು ನಾನ್ ವೆಜ್? ಸ್ವಲ್ಪ ಜನ ಇದ್ದೀವಿ, ಉಳಿದವರೆಲ್ಲ ವೆಜ್ ಇರುವುದಲ್ಲ, ಮಡಿವಂತಿಕೆ ಅವರು. ಹಾಗಾದ್ರೆ ಚಿಕನ್ ಇಷ್ಟು ಖಾಲಿ ಆಗ್ತಿದ್ಯಲ್ಲ ಮಣಿಪಾಲಲ್ಲಿ, ಹೇಗೆ ಯಾರು ತಿಂತಾ ಇರದಂತೆ? ಯಾರಿದ್ದಾರೆ ಪ್ಯೂರ್ ವೆಜ್ಜು? ಸಕ್ಕರೆ ದೇವರಿಗೆ ಅಭಿಷೇಕ ಮಾಡ್ತೀವಿ, ದನದ ಮೂಳೆ. ಬೆಳಗ್ಗೆ ಮುಂಚೆ ನಾವು ಗೋಸೂಪೆ ಕುಡಿತಾ ಇರೋದು, ಸತ್ಯ ಗೊತ್ತಿಲ್ಲ, ಏನ್ ಮಾಡೋಣ. ಪೇಸ್ಟ್ ಏನಂತೆ, ಮೂಳೆ ಅಲ್ವಾ ಅದು. ಪಿಯರ್ ಸೋಪ್ ಏನು, ದನದ ಫ್ಯಾಟ್ ಅಲ್ಲ ಅಂತ, ಪ್ರಾಣಿಗಳ ಫ್ಯಾಟ್ ಅದು. ಪ್ರತಿಯೊಂದು ಯೂಸ್ ಮಾಡ್ತಿರೋದು ನಾನ್ ವೆಜ್ಜೆ. ಮತ್ತೆ ಹೇಳೋದು, ಆತ್ಮನ್ ಸಂಪ್ರೋಕ್ಷ್ಯ, ಹೂ ಶುದ್ಧ ಆಗೋದ. ಹೂ ಸತ್ತೆಣದ ಮೇಲಿಟ್ರು ಹೂವೇ ನಮ್ಮನ್ನ ಪ್ರೋಕ್ಷ ಮಾಡ್ಲಿಕ್ಕೆ. ನಮ್ಮ ಮೈ ಸ್ಮೆಲ್ ಹೊಡಿತಾ ಇದೆ ಗೊತ್ತಾ? ಸಲ್ಮಾನ್ ಖಾನ್ ಅಂತ ಬಾಡಿ ಬಿಲ್ಡ್ ಮಾಡಿದವನು ಬೆಳಿಗ್ಗೆ ಹಿಂಗನ್ಬೇಕು, ಅವನ ಅವಸ್ಥೆ ಗೊತ್ತಾಗ್ತದ ಅಲ್ವಾ? ಸತ್ಯ ಒಪ್ಪಿಕೊಳ್ಳೋದಿಲ್ಲ ಬೆವರು ತಿನ್ನಿ ಅಂತ, ಹೊಡೆದಾಯ್ತು ಪುಸ್ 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 ಅಲ್ವಾ? ವೇಷಾಕಿ ಬದುಕ್ತಾ ಇರೋದು. ನಾವು ಹೇಳುದು, ನೀವೆಲ್ಲ ಯಕ್ಷಗಾನದವರು. ಶಂಭು ಹೆಗಡೆ ಹೇಳ್ತಾನಲ್ಲ ಮಹಿಷಾಸುರ ಅಂತೇಳಿ, ವೇಷ ಬಿಚ್ಚಿದ್ಮೇಲೆ ಅವ ಶಂಭು ಹೆಗಡೆ ಅಲ್ಲ, ಆರ್ಭಟ ಕೊಟ್ಟಾಗ ಅವ ಯಾರು? ಮಹಿಷಾಸುರ. ನಮ್ದು ಹಾಗೆಲ್ಲ, ನಾನು ಅಂದ್ರೆ ಏನು? ಈ ಕೋಲೆ ಬಂದಾಗ ನಾವು ನೋಡುದು, ನಾನಂದ್ರೇನು, ನಾನಂದ್ರೆ ಏನು? ನಾವೊಬ್ರಿಗೆ ಕೇಳ್ತೀವಿ ಏನು ಅಂತ. ಏನಿಲ್ಲಲ್ಲ, ಕೋಲೆ ಬಂದವನಷ್ಟೇ ಬಿಡು. ಒಂದು ಡಿಸೆಂಟ್ರಿ ಆದ್ರೆ, ಒಂದು ಹಾರ್ಟ್ ಅಟ್ಯಾಕ್ ಆದ್ರೆ ಹೇಳಿ ನೋಡೋಣ ನಾನಂದ್ರೆ ಏನು ಅಂತ. ಅವಾಗ ಹೇಳುದು ಓಡಿಗೆ, ದೇವರೇ ತುಳು ಬರೋದಿಲ್ಲ, ಎಲ್ಲ ಹೇಳ್ತಿದ್ದೆ ಕಲಿಯೋಣ ಸ್ವಲ್ಪ, ನನ್ನನ್ನೊಂದು ಕಾಪಾಡು ಅಂತ. ಅದೇ ನೀನು. ಯು ಪೀಪಲ್ ಆರ್ ಹೆಲ್ಪ್ಲೆಸ್. ವೆನ್ ಯು ಬಿಕಮ್ ಹೆಲ್ಪ್ಲೆಸ್, ಲಾರ್ಡ್ ವಿಲ್ ಹೆಲ್ಪ್ ಯು. ಮೊನ್ನೆ ಶೆಟ್ರು ಹೆಲ್ಪ್ಲೆಸ್ ಆದ್ರು ಮಳೆ ಬರ್ತದೆ ಅಂತ. ಗೋಪಾಲ್ ಪೂಜಾರ್ ಹೆಲ್ಪ್ಲೆಸ್ ಆದ್ರು ಕೇಳಲಿಲ್ಲ, ಮೂಕಾಂಬಿಕೆಗೆ ಹರಕೆ ಹೋಗ್ಲಿಲ್ಲ ಗೋಪಾಲ್ ಪೂಜಾರ್ರೆ, ಗೊತ್ತಿತ್ತಲ್ಲ. ಹಾಗಾದ್ರೆ ಹೆಲ್ಪ್ ಮಾಡೋಳು ಯಾರು? ಬಾರಿ ಬಾರಿ ವಿಧಾನಸೌಧದಲ್ಲಿ ದೊಡ್ಡ ದೊಡ್ಡ ಪೋಸ್ಟಲ್ಲಿ ಇದ್ದವ್ರು ಓಡ್ ಬರೋದು ಯಾಕೆ? ಚಂಡಿಯಾಗ ಮಾಡ್ಲಿ ಗೊತ್ತು, ಓಟ್ ಬಿದ್ದು ವಿನ್ ಆಗೋದಲ್ಲ ಅಂತ. ಒಪ್ಕೊಳ್ಳಿ ಆ ಸತ್ಯ ಪಬ್ಲಿಕ್ಕಲ್ಲಿ. ನಾನು ದೇವರನ್ನು ನಂಬುದಿಲ್ಲ, ನಾನು ದೇವರನ್ನು ನಂಬುದಿಲ್ಲ ಹೇಳ್ತಾರಲ್ಲ ಅಲ್ಲಿ ಕೂತು, ಶುರು ನಂಬುದೇ ಅವರೇ. ಹೇಳ್ಕೊಳ್ಳಿಕ್ಕೇನು ಆ ಸತ್ಯನ? ನಮ್ಮ ಹುಡುಗರಿಗೆ, ನಮಾಜ್ ಮಾಡೋರಿಗೆ ಹೆಸಿಗೆ ಇಲ್ಲ,
ಪ್ರೇಯರ್ ಮಾಡೋರಿಗೆ ಹೆಸಕೆ ಇಲ್ಲ. ಹಿಂದೂಗಳಿಗೆ ಶಬರಿಮಲೆ ಮಾಲೆ ಹಾಕಿ ಚಪ್ಪಲಿ ಹಾಕದೆ ಹೋಗುದು ಅದೊಂಥರ ಪ್ರೆಸ್ಟೇಜ್ ಇಶ್ಯೂ. ನಾವೇ ನಮ್ಮ ಧರ್ಮ ಹಾಳು ಮಾಡಿದ್ವಿ, ಇನ್ನೊಬ್ರಲ್ಲ. ಹೇಳಬೇಡಿ ಪಕ್ಕದವ್ರು ಹಾಳು ಮಾಡಿದ್ವಿ. ಬೇಲಿ ಹಾರಿದ್ದು ನಾವೇ, ಬೇಲಿ ಕಿತ್ತಿದ್ದು ನಾವೇ. ಗಣಪತಿ ಹಬ್ಬದ ಹೆಸರಲ್ಲಿ ಕುಣಿ, ಒಂದು ಸ್ಟೆಪ್ ಹಾಕು, ಹೊಡಿ, ಕುಣಿ. ಗಣಾನಾಂ ತ್ವಾ ಗಣಪತಿಂ, ಯಾಕೆ ಹೇಳಿದ್ದು? ಎಲ್ಲರನ್ನೂ ಒಂದು ಮಾಡೋನು ಗಣೇಶ ಅಂತ, ಅದಕ್ಕೆ ಅವನನ್ನು ಗಣಪತಿ. ನಾವು ಒಂದಾಗಲಿಕ್ಕೆ ಬಾಲಗಂಗಾಧರ ತಿಲಕ್ ಇಟ್ಟಿದ್ದು ಬ್ರಿಟಿಷರು ಬಂದ. ಎಲ್ಲರನ್ನೂ ಸಂಘಟನೆ ಮಾಡು. ನಾವು ಮಾಡೋದೇನು, 10 ದಿನ ಒಳ್ಳೆ ಕಲೆಕ್ಷನ್ ಮಾಡಿ 11 ದಿನ ಫುಲ್ ಪಾರ್ಟಿ ಕೊಡಿ. ಕೊಡಿಗೆ ಹೋಗಿ ಒಂದು ಸೆಕೆಂಡ್ ಯೋಚನೆ ಮಾಡಿ. ಅದರಲ್ಲಿ ಶ್ರೀಮಂತರ ದುಡ್ಡು ಮಾತ್ರ ಇರುವುದಿಲ್ಲ, ಕೂಲಿ ಮಾಡೋರು ಕೊಟ್ಟಿರ್ತಾರೆ. ಈ ದೇವಸ್ಥಾನಗಳು ನಿಂತಿದ್ದು ಶ್ರೀಮಂತರಿಂದಲ್ಲ. ಅವರು ಅವ್ರು ಕೊನೆಗೆ ಬರೋದು ಫೋಟೋಕ್ಕೆ ಮಾತ್ರ. ಎಲ್ಲ ದೇವಸ್ಥಾನಗಳು ನಡೀತಿರೋದು ಕೂಲಿಯವರಿಂದ, ಮಿಡಲ್ ಕ್ಲಾಸಿಂದ, ಯಾವ ಶ್ರೀಮಂತರಿಂದ ಅಲ್ಲ. ಸ್ಕೋಪೋ ಡೆಲಿಕ್ ಮಾತ್ರ ಇರುವುದು, ಎಲ್ಲೋ ಒಂದಿಬ್ರು ದಾನಿಗಳಿರ್ಬೋದು. ಅವ್ರು 5,000 ಕೊಟ್ಟರೆ 10 ವಾಟ್ಸಪ್ಪಲ್ಲಿ ಫೋಟೋ ಆಗಿರುತ್ತೆ. ಇವನಿಗೆ ದಾನ ಮಾಡಿದವನು ಪರಮಾತ್ಮ. ಇವನು ಯಾವನ್ ದಾನ ಕೊಡಲಿಕ್ಕೆ? ನಾವೇಳ ಅನ್ನ ಸಂತರ್ಪಣೆ ಅಂತ, ಇಟ್ ಈಸ್ ನಾಟ್ ಅನ್ನದಾನ. ಅನ್ನ ಸಂತರ್ಪಣೆ ಅಂದರೆ ಪರಮಾತ್ಮ ಕೊಟ್ಟಿದ್ದನ್ನು ಹಂಚಲಿಕ್ಕೆ ಇಟ್ಟಿದ್ದು. ದಾನ ಮಾಡಲಿಕ್ಕೆ ಯಾರು? ಗೌರ್ಮೆಂಟಿಂದ ಫಂಡ್ ರಿಲೀಸ್ ಕೊಟ್ಟಿದ್ದೀನಿ. ನಾವು ಮೊನ್ನೆ ನಮಗೊಂದು ಫಂಡ್ ಬಂದಿತ್ತು 1,000,000,000 ವಾಪಸ್ ಕಳಿಸ್ತು. ಜನ ಟ್ಯಾಕ್ಸ್ ಕೊಟ್ಟಿದ್ದ ದುಡ್ಡು ನನಗೆ ಕೊಡೋದು ಬೇಡ, ನೀನು ನಿನ್ನ ಪಾಕೆಟಿಂದ ಕೊಡು ತಾಕತ್ತಿದ್ರೆ. ಹೇಳೇ ಕಳಿಸಿತ್ತು, ಹೆಸರು ಬೇಡ ಯಾರಿಗೆ ಹೇಳದೇನು, ಹೇಳಿ ಕಳಿಸ್ತು. ಜನ ಕೊಟ್ಟ ದುಡ್ಡದು, ನಮ್ಮ ಸ್ವಂತ ದುಡ್ಡಲ್ಲ. ಅನುದಾನ ಕೊಟ್ಟೆ, ಅನುದಾನ ಕೊಟ್ಟೆ. ಅನುದಾನ ಕೊಡ್ಲಿಕ್ಕೆ ಇವನು ಯಾರು? ಇವನಿಗೆ ಓಟ್ ಹಾಕಿ ಅನುದಾನ ಮಾಡಿದ್ದು ಜನ, ಮರ್ತಿದ್ದಾನೆ ಪಾಪ. ಯಾಕೆ ಸತ್ಯ ಮಾತಾಡ್ಲಿಕ್ಕೆ ದಮ್ಮಿಲ್ಲಲ್ಲ? ಒಬ್ಬ ರೌಡಿ ಆಗೋದು ಹೇಗೆ? 10 ಜನ ಅವನಿಗೆ ಹೆದರಿದ್ರೆ, 10 ಹೆಂಗಸರು ಹಿಡಿ ಹಿಡ್ಕೊಂಡು ಬಾರಿಸಿದ್ರೆ ಮತ್ತೆ ಅವ ರೌಡಿಯ? ಆದರ್ಶ ಆಸ್ಪತ್ರೆ ಬೆಡ್ಡಲ್ಲಿ ಇರ್ತಾನೆ ಅವನು. ರೌಡಿ ಆಗಿದ್ದು ಫಸ್ಟ್ ನಾಯಿ ಹೊಡೆದವನು, ಆಮೇಲೆ ಮನುಷ್ಯರಿಗೆ ಹೊಡೆಯೋದು. 10 ಜನ ಹೆಂಗಸರು ಗಂಡನಿಗೆ ಬಾರಿಸ್ತಿರಲ್ಲ ಮನೆಯಲ್ಲಿ, ಹಾಕಿ ಬಾರಿಸಿ ನವರಾತ್ರಿ ಆಯ್ತಾ. ಮತ್ತೆ ರೌಡಿ ಇದಾನಂತ ಬೀದಿಲಿ? ರೋಡ್ ಕೆಲಸ ಮಾಡದಿದ್ರೆ ನಾವು ಹೇಳಿದ್ದು ಹಿಡ್ಕೊಳ್ಳಿ ಅಧಿಕಾರಿಗಳನ್ನ ಅಂತ. ಫಾರ್ ದ ಪೀಪಲ್, ಫ್ರಮ್ ದ ಪೀಪಲ್, ಟು ದ ಪೀಪಲ್, ಮರ್ತಿದ್ದೀರದೆ. ದಟ್ ಈಸ್ ಡೆಮೋಕ್ರಸಿ, ನಿಮ್ಮಿಂದ ಪ್ರಪಂಚ ನಡೀತಿರೋದು. ನಾವು ಮೊನ್ನೆ ಒಬ್ಬರು ವಿನ್ ಆಗಿ ಮಂತ್ರಿ ಆದವರಿಗೆ ಹೇಳ್ತು, ನನ್ನ ಋಣ ಅಲ್ಲ ನಿನಗಿರೋದು, ಆ ಬಡ ಕಾರ್ಯಕರ್ತರ ಋಣ, ಮೊದಲು ಹೋಗಿ ತೀರಿಸೋದನ್ನ. ನಾಟಕ ಹೊಡಿ ಮೇಡ, ಭಾರಿ ಭಾಷಣ ಬಿಗ್ದಿದ್ಯಲ್ಲ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡಿ ಹೋಗಿ ಮಾಡು. ದುಡ್ಡು ಹಂಚಿ 5 ವರ್ಷ ರಾಜ್ಯ ಆಡ್ಬೋದು, ನೆಟ್ಟಿಗೆ ಬದುಕಿ 50 ವರ್ಷ ಆಡ್ಬೋದು. ಇಂದಿರಾ ಗಾಂಧಿ ಮೋದಿ ಮಾಡಿದ್ದಷ್ಟೇ ಪಾಪ, ಅರ್ಥ ಆಗಿದೆ ಜನ. ಪ್ರಾಣದಾಸೆ ಬಿಟ್ಟು ರಾಜ್ಯ ಆಳ್ಬೇಕು. ಇಂದಿರಾ ಗಾಂಧಿಗೆ ಪ್ರಾಣದಾಸೆ ಇರಲಿಲ್ಲ, ಗಾಂಧಿ ನಿಲ್ಲಿಸಿದ್ದವಳನ್ನು. ಕಾಂಗ್ರೆಸ್ಸಿನ ಕೈ ಚಿಹ್ನೆ ಅಲ್ಲ, ಅದೊಬ್ಬ ಯೋಗಿದ ಕೈ. ಅವನ ಬಾಬಾ ಹೆಸರು ಮರ್ತೋಯ್ತು ನಮ್ಗೆ. ಅವನು ಹೀಗೆ ಶೆಡ್ಡಿಂದ ಕೈ ಇಟ್ಟು ಹೇಳ್ತಾನೆ, ಇದನ್ನು ಚಿಹ್ನೆ ಮಾಡು, ವಿನ್ನಾಗ್ತಿ, ಗೋಹತ್ಯೆ ನಿಲ್ಲಿಸು ಅಂತ. ಮಹಾತಾಯಿ ಎರಡನೇದು ಮಾಡೋದಿಲ್ಲ, ಹೋಯ್ತು ಪ್ರಾಣ. ಯಾಕೆ ಪ್ರಪಂಚ ನಿಂತಿರೋದು ಗೋವಿನ ಉಸಿರಿಂದ. ಪ್ರಕಾಶ್ ಶೆಟ್ಟರು ಪೂಜೆ ಫಲ, ಈ ಪೂಜೆ ಅಲ್ಲ ನಾವು ಒಪ್ಪಿದ್ದು. ದಿನ ದನಕ್ಕೆ ಮೈ ತೊಳಿಸ್ತಾರಲ್ಲ, ಆ ಪೂಜೆಗೆ ಇವತ್ತು ಅಡ್ಡ ಬೆಳೆತು. ಒಬ್ಲಿಕ್ಕಲ್ಲಿ ಬೇಕಾದ್ರೆ ಬೆಳೀತು, ನಮಗೆ ಬೇಜಾರಿಲ್ಲ. ಹಸುಗಳನ್ನು ಕಡಿಲಿಕ್ಕೆ ಕೊಡುವುದು ಯಾರು? ಕುರಾನಲ್ಲಿ ಇಲ್ಲ ಹಸು ಬಗ್ಗೆ. ಗೀತೆಯಲ್ಲಿ ಇತ್ತಲ್ಲ, ಹಾಲು ಕೊಡುವುದಿಲ್ಲ ಅಂದಾಗ ಕಡ್ದಾಯ್. ಕಡಿಲಿಕ್ಕೆ ಕೊಟ್ಟಿದ್ಯಾರು? ಹಿಂದೂಗಳೇ, ಬೇರೆ ಹೊಸೊಬ್ರು ಕೊಟ್ಟಿದ್ದಂತ. ದುಡ್ಡು ಕೊಡ್ತಾನೆ ಅವನು. ಗೋವನ್ನು ಕೊಂದ್ರೆ ಎಲ್ಲ ದೇವತೆಗಳನ್ನು ಒಟ್ಟಿಗೆ ಸಂಹಾರ ಮಾಡಿದಾಗೆ. ಸತ್ಯ, ನಾ ಮೊನ್ನೆ ಒಬ್ರು ಮುಸ್ಲಿಮಿಗೆ ಕೇಳಿದ್, ಅಮ್ಮನ ಕೊಲ್ತಿಯ ಅಂತ. ಇಲ್ಲ ಅಂತ, ಯಾಕೆ? 9 ತಿಂಗಳು ಹಾಲು ಕೊಟ್ಟಿದ್ದಾಳೆ, 1 ವರ್ಷ ಹಾಲು ಕೊಟ್ಟಿದ್ದಾಳೆ ಅಂತ. ಈಗ ಸಿರ್ಲಾ ಕೊಟ್ಟು ತಾಯಿ ಅಂದ್ರೆ ಇರೋದು ಇರ್ಲಿ. ಆ 90 ವರ್ಷ ಹಾಲು ಕೊಡುತ್ತಲ್ಲ, ಅದ್ರ ಋಣ ಹೇಗೆ ತೀರಿಸ್ತೀನಿ? ಯೋಚನೆ ಮಾಡು ಮತ್ತೆ ಕಡಿ. ಹಸುವಿನ ಉಸಿರಿಗೆ 3,000 ಕಿಲೋಮೀಟರ್ ಶುದ್ಧ ಮಾಡೋ ಶಕ್ತಿ ಇದೆ. ಸರ್ಪದ ಉಸಿರಿಗೆ ಕ್ಯಾನ್ಸರ್ ಅನ್ನ ತರೋ ಬ್ಯಾಕ್ಟೀರಿಯಾಗಳನ್ನು ತಡೆಯೋ ಶಕ್ತಿ ಇದೆ. ಔದಂಬರ ವೃಕ್ಷಕ್ಕೆ ಆಕ್ಸಿಜನ್ ರಿಲೀಸ್ ಮಾಡೋ ಶಕ್ತಿ ಇದೆ. ಋಷಿಗಳೆಲ್ಲ ಸುಳ್ಳು ಸುಳ್ಳು ಹೇಳಿಲ್ಲ, ಮಹಾವಿಜ್ಞಾನಿಗಳವರು. ಆ ಏಲಿಯನ್ಸಿನ ಸೆಂಟರ್ ಬಿಟಲ್ ಫೋರ್ಸಿನ ಏರೋಪ್ಲೇನ್ ಅನ್ನು ಮಾಡ್ಲಿಕ್ಕೆ ಆಗತ್ತಂತ ಮನುಷ್ಯರಿಗೆ. ನಮ್ದು ಪಿಜನ್ ರೂಲ್ ಅಷ್ಟೇ, ಮೇಲಾರಿದ್ರೆ ಕೆಳಗೆ ಬರ್ತದೆ, ಬರುವುದಿಲ್ಲ ಕೆಳಗೆ. ಬರೀ ಗಾಳಿಯಲ್ಲಿ ಬದುಕಲಿಕ್ಕೆ ಆಗ್ತದೆ. ಇದು 6 ತಿಂಗಳು ಬದುಕಿ ಅನುಭವದ ಮಾತು ಹೇಳ್ತಾ ಇರು. ಅನುಭವ ಇಲ್ಲದೆ ನಾವು ಮಾತಾಡಲಿಲ್ಲ. ಒಬ್ಬ ನಮಗೆ ಚಾಲೆಂಜ್ ಹಾಕಿದ್ದೆ, 2 ಲೀಟ್ರ್ ಪೆಗ್ ತಂದು ಕುಡಿದು ನಿನಗೇನು ಆಗಿಲ್ಲ ಅಂದರೆ ನಿನ್ನನ್ನು ಒಪ್ಪುತ್ತೀನಿ. ಸರಿ ಕೊಡು,
ಆದ್ರೆ ನೀನ್ ನಾಳೆ ಎಣ್ಣೆ ಬಿಡಬೇಕು ಅಂತ ಹುಚ್ಚಲ್ಲ ನಿನ್ನ ಎದುರುಗಡೆ ನಾನು ಪ್ರಯೋಗ ಮಾಡ್ಲಿಕ್ಕೆ. ಕುಡಿತೇನಾಗ್ಲಿಲ್ಲ, ರಾ ಕುಡಿತು ಟೀಚರ್ಸ್, ಏನೇನೂ ಆಗ್ಲಿಲ್ಲ. ಅವತ್ತು ನನ್ನನ್ನು ಕಾಪಾಡಿದ್ದು ಶ್ರೀರಾಮ್ ಜಯರಾಮ್ ಜಯ ಜಯರಾಮ್. ಆ ರಾಮನಾಮಕ್ಕಷ್ಟು ಶಕ್ತಿ ಇದೆ ಅಗ್ನಿ ಬೀಜ. ಅದು ಬರೀ ಸ್ಲೋಗನ್ನಿಗೆ ಇಟ್ಕೊಂಡಿದ್ದಲ್ಲ, ಗಾಂಧಿ ಅದನ್ನೇ ಪ್ರಯೋಗ ಮಾಡಿದ್ದು, ಕಬೀರರು ಅದನ್ನೇ ಪ್ರಯೋಗ ಮಾಡಿದ್ದು, ಬ್ರಹ್ಮಶ್ರೀ ಮಾಡಿದ್ದು ಓಂ ನಮ ಶಿವಾಯ. ನಕಾರ ಮಕಾರ ವಕ್ಷಿಕಾರ ವಕಾರ ಯಕಾರ, ಗಾಳಿ ನೀರು ಆಕಾಶ ಪೃಥ್ವಿ ಮತ್ತೆ ವಾಯು, ಈ ಐದೇ. ಐದರಿಂದನೇ ದೇಹ ಆಗಿರೋದು, ಹೊಸ್ತಾಗೇನಾಗ್ಲಿಲ್ಲ, ಎಲ್ಲದರಲ್ಲೂ ಐದೇ ಇರೋದು. ಅದನ್ನೇ ಮಧ್ವಾಚಾರ್ಯರು ಪಂಚೀಕರಣ ಪ್ರಕ್ರಿಯೆ ಅಂತ. ಟೆನ್ಷನ್ನಿಗೆ ಕಾರಣ ನಮ್ಮಲ್ಲಿರೋ ಉದಾಸೀನ, ದುಡಿಮೆ ಇಲ್ಲ, ಕೆಲಸ ಇಲ್ಲ. ಹೊರದೇಶಕ್ಕೆ ಹೋಗಿ ಅಲ್ಲಿ ಇನ್ನೊಬ್ಬರ ಕೆಲಸ ಹೇಳೋದು. ನಾವೆಲ್ಲಿ ಸ್ವತಂತ್ರ ಬಂದಿದ್ದು, ಯಾವನಿಗಂತೆ ಸ್ವತಂತ್ರ ಬಂದಿತ್ತು? ಎಲ್ಲ ಇಂಜಿನಿಯರ್ಸ್ ಕೆಲಸ ಮಾಡ್ತಿರೋದು ಅಮೇರಿಕನ್ ಕಂಪನಿಲಿ. ನಾವು ಯೂಸ್ ಮಾಡೋ ಎಲ್ಲ ವಸ್ತು ಹೊರದೇಶದ್ದು, ನಮಗೆ ಸ್ವತಂತ್ರ ಬರಲಿಲ್ಲ. ಯಾರು ಹೇಳಿದ್ದು? ಸುಮ್ಮನೆ ಬಾವುಟ ಹರಿಸ್ತಿರು. ಫೋನ್ ಸಮೇತ ನಂದು ಸೇರಿ ಇಂಪೋರ್ಟೆಡ್. ಸ್ವದೇಶಿ ಎಲ್ಲಾಗಿದ್ದೀವಿ ನಾವು, ಮತ್ತೆ ದೇಶಭಕ್ತಿ ಎಲ್ಲಿದೆ? ವಂದೇ ಮಾತರ ಮತ್ತೆ ಹೇಳಲಿಕ್ಕೆ ರೈಟ್ಸೇ ಇಲ್ಲ. ಎಲ್ಲರಿಗೂ ಕ್ಯಾಸ್ಟ್ ಸರ್ಟಿಫಿಕೇಟ್ ಉಂಟಲ್ಲ, ಅರ್ಥ ಏನು? ವಂದೇ ಮಾತರಂ, ನನಗೆ ಒಂದೇ ತಾಯಿ ಅಂತ ಉಂಟಂತ. ಸೊಸೆ ಮಗಳು ಒಂದೇ ಅಂತಾಳೆ, ಅತ್ತೆ ಹಾಗೆ ನಡ್ಕೊಳ್ತಾಳೆ ಜೀವನದಲ್ಲಿ. ಮಾನ್ಯ ಬರೋ ದಿನ ಮಹಾಲಕ್ಷ್ಮಿ, ಮಾನ್ಯ ದಿನ ಮಾರಿ ಬಾರಿಸಿ ಆಯ್ತವಳಿ. ಸೊಸೆನೂ ಹಾಗೆ ಬರ್ತಾ ಅತ್ತೆಯನ್ನು ತಾಯಿ ಥರ ನೋಡ್ಕೊಳ್ತೀನಿ ಅಂತ. ಯಾವ ಥರ ಗೊತ್ತಿಲ್ಲ, ಅಗ್ನಿ ಸಾಕ್ಷಿ ನೋಡಿದ್ಲು, ತಾಯಿಯನ್ನು ಮಾಡಿದ್ಲು, ತಾಯಿ ಮಲತಾಯಿ ಆಗಿ ಆಯ್ತು ಮಾನ್ಯ ದಿನ. ಈ ನಾಟಕೀಯ ಬದುಕನ್ನೆಲ್ಲ ಬಿಡಿ, ಏನೇನು ನನ್ನ ಗುರುಗಳು. ಆಯ್ತೇನೋ, ಟೈಮ್ ಆಯ್ತೇನ? ಎಷ್ಟಾಯ್ತು? ಮುಗಿಸುವಲ್ಲ? ಎಷ್ಟು ಗಂಟೆ ಆಯ್ತು? ಹಾಂ, ಅರ್ಧ ಗಂಟೆ ಆಯ್ತು. ಹಾಂ, ಇನ್ನು ನಮ್ಮ ಪಿಟೀಲನ್ನು ಮುಗಿಸ್ತದೆ ವೈಲಿನ್ ಅನ್ನೋದು ನಾವಿದೆ. ಯಾಕೆ? ಇದರಿಂದ ಏನು ಬಂತು ಅದು ಪರಮಾತ್ಮನಿಗೆ ಗೊತ್ತು. ಅದಕ್ಕೆ ಪ್ರಾರ್ಥನೆ ಮಾಡಿ ಕೂತ್ಕೊಳ್ತು. ಇದರಲ್ಲಿ ಏನಾದ್ರು ಒಳ್ಳೇದಿದ್ದರೆ ತಗೊಳ್ಳಿ. ಕೊನೆಯದೊಂದು ಹೇಳಬೇಕು ಅಂತ ಗುರುಗಳು ಹೇಳಿದರು. ದಯಮಾಡಿ ಮುತ್ತೈದೆ ಅಂತ ಹೇಳಿದರೆ, ಸಹನೆ ದಯೆ ಲಜ್ಜೆ ಭಯ ಭಕ್ತಿ, ತಾಳಿ ಹಾಕದವಳು ಮುತ್ತೈದೆ ಅಲ್ಲ, ಮುತ್ತಿನಂತ ಗುಣವನ್ನು ಅಳವಡಿಸ್ಕೊಂಡವಳು. ಬರ್ಕೊಳ್ಳಿ ಒಂದು. ನಿಮ್ಮನ್ನು ಹಾಳು ಮಾಡಿದ್ದು ಬಾಂಬು ಈ ಬಾಂಬಲ್ಲ, ಜಾತಿ. ಅದನ್ನು ಮೊದಲು ಬಿಡಿ, ಮುಂದಿನ ಪೀಳಿಗೆ ಅದು ಜ್ಞಾಪಕನೂ ಇಟ್ಕೊಳ್ಬಾರ್ದು. ಇಟ್ಕೊಂಡ್ರೆ ದೇಶ ಹಾಳಾಯಿತು ಅಂತ ಅರ್ಥ. ಇನ್ನು ಈ ದೇವಸ್ಥಾನದ್ದು ಫಂಕ್ಷನಲ್ಲಿ ನಮ್ಮ ಟ್ರಸ್ಟಿಗಳಿಗೆ ರಿಕ್ವೆಸ್ಟ್, ಇದೊಂದು ಮೆಸೇಜ್ ಆಗಬೇಕು. ಅದಕ್ಕೆ ಒಂದು ಹೆಲ್ಪ್ ನಾನು ಕೇಳ್ತಾ ಇರೋದು, ನವರಾತ್ರಿಗೆ ಅಮ್ಮನವರಿಗೆ ಕೊಟ್ಟ ಸೀರೆಯನ್ನು ದೇವರ ಹೆಸರಲ್ಲಿ ಹರಾಜು ಹಾಕಿ ದುಡ್ಡು ಮಾಡಬೇಡಿ. ಆ ಸೀರೆಯನ್ನು ಇಲ್ಲಿ ಕೂಲಿ ಮಾಡೋರ ಮನೆ ನೋಡ್ಕೊಂಬಂದೆ ನಾನು, ಬರ್ತಾ ಅವರಿಗೆಲ್ಲ ಹಂಚಿ ನಿಜ ಅಮ್ಮನವರು ಖುಷಿ ಪಡ್ತಾಳೆ. ಅವರು ಮಾನ ಇಲ್ಲದವಳಿಗೆ ಮಾನ ಕೊಟ್ಟರೆ ಆ ಮಹಾತಾಯಿಗೆ ಆನಂದ ಆಗ್ತದೆ ಅಲ್ಲ. ಕೊಲ್ಲೂರಲ್ಲಿ ಇಲ್ಲಿದ್ದಾರಲ್ಲ, ಅವರಿಗೂ ನಮ್ಮ ರಿಕ್ವೆಸ್ಟ್ ಲಾಟ್ ಲಾಟ್ ಇದೆ. ಪುರೋಹಿತರ ಮನೆಗೆ ಹೋಗುದು, ನಾವು ನೋಡಿದೆ. ಗೊತ್ತು ಹೇಗೆ ಪಾಠ ಕಲಿಸ್ಬೇಕು ಅಂತ. ಅವಳು ಕೊಡ್ತಾ ಇದ್ದಾಳು ಅದೆ, ಡೋಂಟ್ ವೆರಿ. ಎಲ್ಲ ತಿಂತ ಇದ್ದಾನೆ 100%. ಎಲ್ಲೆಲ್ಲಿದೆ, ಎಲ್ಲೆಲ್ಲಿ ವಸ್ತು, ಪರಮಾತ್ಮನ ಹತ್ರ ಎಲ್ಲ ಲೆಕ್ಕನೂ ಉಂಟು, ನಮ್ಮ ಹತ್ರನೂ ಉಂಟು. ಯಾಕೆ ಯಾರು ಅಧಿಕಾರದಲ್ಲಿ ಇರ್ತಾನೋ, ನಾವು ಮೊನ್ನೆ ಯಾರೋ ಕೊಲ್ಲೂರವರಿಗೆ ಕೇಳಿ, ಆ ದೇವಿನ ತಗೊಂಡು ಹೋಗಿ ಕೊಳಚೆ ನೀರಲ್ಲಿ ಮುಳುಗಿಸ್ತೀರಲ್ಲ, ಆ ಶಕ್ತಿ ಏನಾಗ್ಬೇಕಲ್ಲಿ? ಬರ್ತುಂಟಲ್ಲ ಲಾಡ್ಜಿನ ನೀರಲ್ಲಿ, ಎಲ್ಲ ದೇವಸ್ಥಾನದಲ್ಲಿ ಉಂಟು ರೋಗ ಇದು. ಮತ್ತೆ ಹೇಳೋದು ಅದು ಪವಿತ್ರ ಸ್ನಾನ, ಪವಿತ್ರವಾಗಿ ಇಟ್ಟಿದೀವಂತ. ಗಂಗೆ ಹಾಳು ಮಾಡಿದ್ಯಾರು? ಹಿಂದೂಗಳೇ. ಧರ್ಮಸ್ಥಳದ ನೇತ್ರಾವತಿ ಹಾಳು ಮಾಡಿದ್ಯಾರು? ಬನಿಯನ್ನು ಅಂಡರ್ವೇರ್ ತೆಗೆದು ದೇವಿಗೆ ಇಟ್ಟು ಬರೋದಲ್ಲಿ, ಅದೇ ಬೆಳಿಗ್ಗೆ ಶಿವನಿಗೆ ಕಾವಡಿ ಹೋಗುತ್ತೇನೋ, ಸ್ವಯ ಇಲ್ಲ. ಜನರ ತಪ್ಪಿದೆ, ಟ್ರಸ್ಟಿಗಳು ತಪ್ಪಲ್ಲ. ಒಬ್ಬನಿಗೆ ಸ್ವಯ ಬರಲಿ, ದೇವರಿಗೆ ಸ್ನಾನಕ್ಕೆ ಹೋಗೋ ನೀರು ನಾನು ಹಾಳು ಮಾಡಬಾರ್ದು ಅಂತ ಆ ಒಬ್ಬ ಮನುಷ್ಯ ಹೋಗಿ ಕಸ ಹೊಡಿಸ್ಲಿಕ್ಕೆ ಆಗಲ್ಲ. ಕೊಲ್ಲೂರಲ್ಲಿ ರಿಕ್ವೆಸ್ಟ್ ಮಾಡಿದ್ದು ನಾವು, ನಾವು ಸ್ವಲ್ಪ ಟೆಂಪಲ್ ಇತ್ತು ಹಾಗೆ ಮಾತಾಡ್ತು, ಬೇಜಾರಾಗ್ಬೇಡಿ. ನೀವೇ ಮಾಡ್ತಾ ಇರೋದು ಈ ದೇವಸ್ಥಾನನ ಇವತ್ತು ನೋಡ್ತೀನಿ, ನಾಳೆ ಫಂಕ್ಷನ್ ಆದರೆ ಹಾಳೆ ತಟ್ಟೆಯೆಲ್ಲ ಎಲ್ಲಿರುತ್ತೇನೆ? ತಿಂದಾದ್ಮೇಲೆ ಅಲ್ಲಿ ಎಷ್ಟಾಯ್ತು, ನಂದಾಯ್ತು, ನನ್ನ ಸುಖ ಆಯ್ತು. ಯಾರು ಸತ್ಕೊಳ್ಳಿ, ಮನೆಯಲ್ಲೂ ಹಾಗೆ ಮಾಡ್ತಾ ಇರೋದು. ಬಡತನ ಬಂದಿದ್ದು ಇಂಡಿಯಾಕ್ಕೆ ಹಾಗೆ, ಒಬ್ಬ ದುಡಿಲಿಕ್ಕೆ 10 ಜನ ಊಟ ಮಾಡ್ಲಿಕ್ಕೆ. ಎಲ್ಲರೂ ದುಡಿದ್ರೆ ದಾರಿದ್ರ ಉಂಟ ಮನೆಯಲ್ಲಿ, ಮಹಾಲಕ್ಷ್ಮಿ ಹೋಮ ಬೇಕಂತ. ಮತ್ತೆ ಇರೋ ಸಾಲ ಜೊತೆಗೆ 1.5 ಲಕ್ಷ ಎಕ್ಸ್ಟ್ರಾ ಹೋಮ. ಒಂದು ಹೋಮಕ್ಕೆ ಖರ್ಚಾಗೋದು 5,000 ರೂಪಾಯಿ, ಅದ್ರ ಮೇಲೆ 1 ರೂಪಾಯಿ ಖರ್ಚಾಗಲ್ಲ. ಅದು ಹೇಗೆ 50,000 ತಗೊಳ್ತಿದಾರೆ ನನಗೆ ಗೊತ್ತಿಲ್ಲ. ಮಕ್ಕಳ ಫೀಸ್ ಕಟ್ಟಲಿಕ್ಕೆ ಇರ್ಬೋದು ಅಷ್ಟೇ.
ನಮ್ಮ ಆಶ್ರಮದಲ್ಲೂ ದಿನ ಯಾಗ ನಿತ್ಯ ಯಾಗ ಆಗ್ತದೆ, ಗೊತ್ತು ಖರ್ಚೆಷ್ಟಾಗ್ತದೆ, ಇದು ಅನುಭವದ್ದೇ ಮಾತು. ನಾವು ಮೊನ್ನೆ ಒಬ್ಬರು ಸತ್ಯನಾರಾಯಣ ಪೂಜೆಗೆ ಲಿಸ್ಟ್ ಕೊಟ್ಟಾಗ ಹೇಳಿದೆ, ಕೊನೆಗೊಂದು ಅದರಲ್ಲಿ ಪಿನಾಯಿಲು ಮತ್ತು ತೆಂಗಿನಕಾಯಿ ಬರೀ ತಿಂಗಳು ದಿನಸಿ ಆಯಿತು. 50 ಕೆಜಿ ಅಕ್ಕಿ ಸತ್ಯನಾರಾಯಣಿಗೆ ಮಾಡೋ ಪ್ರಸಾದ ಬರೀ ಅರ್ಧ ಬಕೆಟ್ ಅಷ್ಟು. ಮೂಢ ನಂಬಿಕೆಗಳಿಗೆ ಕಂದಾಚಾರಗಳಿಗೆ ದಯಮಾಡಿ ಬೀಳಬೇಡಿ. ದೇಶದ ಸೇವೆ ಮಾಡಿ, ಹಳ್ಳಿ ಜನರ ಸೇವೆ ಮಾಡಿ, ತಂದೆ ತಾಯಿಗೆ ನಮಸ್ಕಾರ ಮಾಡಿ. ಯಾವ ಕುಂಭಮೇಳವೂ ಬೇಡ. ದೇಹ ಕೊಟ್ಟ ಈ ಕುಂಭ ಕೊಟ್ಟದ್ದು ತಾಯಿ, ಅವಳು ಕಾಲು ತೊಳೆದು ನೀರು ಸ್ನಾನ ಮಾಡಿದರೆ ಕುಂಭಮೇಳ ಆಯ್ತು, ಅಲ್ಲಿಗೆ ಹೋಗ್ಬೇಕಾ? ಸನ್ಯಾಸಿಗಳಂತ ಅಲ್ಲಿ ಸುಮಾರು ಜನ ಇದ್ದಾರೆ, ಹೋದ ತಕ್ಷಣ 500 ರೂಪಾಯಿ ಕೇಳೋದು ಯಾಕೆ? ಅವರು ಸನ್ಯಾಸಿ ಭಗವಂತನ ನಂಬಿ ಬದುಕಬೇಕು. ನಾವು ಬರಬೇಕಾದ್ರೆ ಡೊನೇಷನ್ ತೊಗೊಳ್ತಾ ಇಲ್ಲಲ್ಲ, ಫ್ರೀ ಪೆಟ್ರೋಲ್ ಎಲ್ಲ ಬಂದಿದ್ದಿತ್ತು. ನಾವು ಹೇಳಿ ಧರ್ಮವನ್ನು ಮಾರೋ ಹಣೆ ಬರ ಆಗಿಲ್ಲ ನನಗಿನ್ನು. ಇವತ್ತು ನನ್ನ ಆಶ್ರಮದಲ್ಲಿ ರೆಸಿಪ್ಟ್ ಇಲ್ಲ, ಯಾವ ಆಶ್ರಮದಲ್ಲೂ ಇಲ್ಲ. ನಾವು ಹೇಳಿದ್ದೀವಿ, ನಾವು ಉಸಿರಿರೋ ತನಕ ಅನ್ನಕ್ಕೆ ಚಾರ್ಜ್ ಆಗಬಾರ್ದು, ವಿದ್ಯೆಗೆ ಚಾರ್ಜ್ ಆಗಬಾರ್ದು, ನನಗೂ ಚಾರ್ಜ್ ಆಗಬಾರ್ದು. ಆಗಿದ್ದ ದಿನ ನನ್ನ ವೈಕುಂಠ ಸಮಾರಾಧನೆ ಆಯಿತು ಅಂತ ಅಂದ್ಕೊಳ್ಳಿ. ಯಾರು ಹೇಳಿದ್ರು ಪ್ರಳಯ ಯಾವತ್ತಾಗುತ್ತೆ ಅಂತ? ಯಾವತ್ತು ನಾನು ಸುಳ್ಳು ಹೇಳ್ತೀನೋ ಅವತ್ತಾಗುತ್ತೆ. ಏನಾದ್ರು ಮನಸ್ಸಿಗೆ ನೋವಾದರೆ ಕ್ಷಮಿಸಿ, ತುಂಬ ಯೂತ್ಸಿದ್ದೀರಿ, ನಿಮ್ಮಲ್ಲಿರೋ ಹೊಟ್ಟೆ ಕಿಚ್ಚು ಸುಳ್ಳೆಲ್ಲ ಬಿಟ್ಟು ಒಂದೊಂದು ಕಡೆಯಲ್ಲಿ ಸಂಘಟನೆ ಆಗಿ ಜಾತಿ ಮತಭೇದವನ್ನು ಮರೆತು ದೇಶಕ್ಕೋಸ್ಕರ ಪ್ರಜೆಗಳಿಗೋಸ್ಕರ ಬದುಕಿ ತೆಂಗಿನ ಮರ ಸಾಯಿತಾ ಇರೋ ಸಾರ್ಥಕತೆ ನಿಮಗೂ ಸಿಗಲಿ ಅಂತ ಹೇಳಿ, ನಮ್ಮ ಮಾತಲ್ಲೇನಾದ್ರು ಆಂಗಿಕದಲ್ಲಿ ನೋವಾಗಿದ್ದರೆ ಸತ್ಯನ ಎರಡೆರಡು ಥರ ಹೇಳಲಿಕ್ಕಾಗಲ್ಲ, ದಯಮಾಡಿ ಕ್ಷಮಿಸಿ. ಯಾಕೆ ನನಗಿದ್ರಿಂದ ನಷ್ಟ ಏನೂ ಇಲ್ಲ, ದೇಶ ಉದ್ಧಾರ ಆಗಲಿ ಅಂತ ಮುಖ ಕೊಡ್ದಾಗೆ ಸತ್ಯ ಇಟ್ಟೆ. ಹೆಂಗಸರು ಸ್ವಲ್ಪ ಆದ್ರೂ ದುಡ್ಡು ಹಾಳು ಮಾಡಿದೆ, ಗಂಡಂದ್ರು ದುಡ್ದು ಕೊಟ್ಟಿದ್ದನ್ನು ಮನೆಗೋಸ್ಕರ ಉಪಯೋಗಿಸ್ಲಿ ಅಂತ ಹೇಳಿ ಇಷ್ಟು ಕಟುವಾಗಿ ಮಾತಾಡ್ತು. ಬೇರೆ ಏನು ಇದರಲ್ಲಿ ಉದ್ದೇಶ ಇರಲಿಲ್ಲ, ಯಾರನ್ನು ಹರ್ಟ್ ಮಾಡಿದ್ದಲ್ಲ. ಸತ್ಯವನ್ನು ಸ್ವೀಕಾರ ಮಾಡಿದರೆ ತಪ್ಪು ಮಾಡೋರ ಸಂಖ್ಯೆ ಕಮ್ಮಿ ಆಗುತ್ತೆ. ಎಷ್ಟೋ ಜನ ಒಳ್ಳೆ ಪುರೋಹಿತರುಗಳು ಇದ್ದಾರೆ, ಎಷ್ಟೋ ಜನ ಒಳ್ಳೆ ಸ್ವಾಮಿಗಳು ಇದ್ದಾರೆ, ಅವರು ಮಾನ ಉಳಿಲಿ. ತೋರಿಕೆಯನ್ನು ಒಪ್ಪೋ ಮೊದಲು ಫಸ್ಟು ನಿಮ್ಮಲ್ಲಿರೋ ವೀಕ್ನೆಸ್ಸನ್ನು ತಿಳ್ಕೊಳ್ಳಿ, ಅದನ್ನೇ ಅವರು ಮ್ಯಾನಿಪ್ಯುಲೇಟ್ ಮಾಡೋದು. ವಾಸ್ತು ಅವರು, ಜ್ಯೋತಿಷ್ಯರವರು, ಹೊಟ್ಟೆಪಾಡಿಗೆ ಅವರು ವಿದ್ಯೆ ಕಲ್ತಿರ್ತಾರೆ, ಆದರೆ ಅದಕ್ಕೆ ಕಳ್ತಾನಕ್ಕೆ ಅವಕಾಶ ಕೊಡೋದು ನಾವೇ ತಾನೇ. ನಮ್ಮ ಹತ್ರ ಬಂದು ಯಾರಾದರೂ ಜ್ಯೋತಿಷ್ಯ ಹೇಳಿದರೆ ನಾವು ಹೇಳ್ತದೆ, ನೆಕ್ಸ್ಟ್ ಸೆಕೆಂಡ್ ಏನಾಗುತ್ತೆ ಹೇಳು, 2024 ನಂಗೆ ಬೇಡ ಅಂತ. ಹಾಗೆ ಕೇಳಿದರೆ ಮತ್ತೆ ಅವ್ರ ಜ್ಯೋತಿಷ್ಯ ಹೇಳೋದಿಲ್ವಲ್ಲ. ನಮ್ಮ ರಾಜಕೀಯದಲ್ಲಿ ಎಲೆಕ್ಷನ್ ಟೈಮಲ್ಲಿ ಗೂಬೆ ಉಗುರಿಗೆಲ್ಲ ದುಡ್ಡಾಗಿತ್ತಲ್ಲ, ನೇತಾಕೊಂಡಿದ್ರು ಸುಮಾರು ಜನ. ನಾನು ಹೇಳಿದೆ ನಮ್ಮ ಆಶ್ರಮಕ್ಕೆ ಒಂದು ದೊಡ್ಡ ಸೈಜ್ಗಳು ಕೊಡ್ತೀನಿ, ಅದಿಟ್ಕೋ ಇನ್ನೂ ಅದೃಷ್ಟ ಬರ್ತೀನಿ. ಇಷ್ಟು ಹೇಳಿನಿ. ಏನಾದ್ರು ಟ್ರಸ್ಟಿಗಳಲ್ಲೂ ನಮ್ಮ ರಿಕ್ವೆಸ್ಟ್, ನಮ್ಮ ಮಾತಿರೋದೇ ಹೀಗೆ, ಗಾಳಿ ಹೀಗೆ ಬೀಸೋದು, ಅದಕ್ಕೆ ಸಿಸ್ಟಮ್ ಇಲ್ಲ, ಸಿಸ್ಟಮ್ ಲೆಸ್. ನಮ್ಮಿಂದ ಏನಾದ್ರು ಬೇಜಾರಾದರೆ ಕ್ಷಮಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಾರಾಯಣ.